ಜಯತಿ ಪರಾಶರಸೂನು ಸತ್ಯವತಿ ಹೃದಯ ನಂದನೋ ವ್ಯಾಸ ಯಸ್ಯ ಆಸ್ಯ ಕಮಲಗಲಿತಂ ವಾಂಗ್ಮಯಂ ಅಮೃತಂ ಜಗತ್ಪಿಬತಿ ಭುಜಗ ಭೋಗಾಭಮುದ್ಯಮ್ಯ ಹೃದ್ಯಂ ನಿಜಭುಜಂ ದಕ್ಷಿಣಂ ಲಕ್ಷಣಾಢ್ಯಂ ಲಲಿತ ಮುದ್ರಿಕ್ತ ವಿಜ್ಞಾನ ಮುದ್ರಂ ಭಜ ಭಜ ಅನಂತಮಿತ್ಯಾಲಪಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಭೂತಂ ಭವದವೋಷ್ಣೇನ ತಾತಪ್ಯಮಾನಾನ್ ಭುವಿ ಪರಂ ನಾಥಮಪ್ರೇಕ್ಷಮಾಣಾನ್ ಭುವನಮಾನ್ಯೇನ ಚ ಅನ್ಯೇನ ದೋಷ್ಣಾ ಭವತು ಭೀರ್ಮಾ ಇತಿ ನಃ ಸಾಂತ್ವಯಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರೇತ್. ನನ್ನ ಅಧ್ಯಾತ್ಮ ಬಂಧುಗಳೇ, ನಿನ್ನೆ ಸುಮಾರಾಗಿ ವನಪೂರ್ವದ ಮುಕ್ತಾಯ ತನಕದ ದ್ರೌಪದಿಯ ಚರಿತೆಯ ವಿಶೇಷ ಘಟನೆಗಳನ್ನು ನಿನ್ನೆ ಹೇಳಿದ್ದೆ. ಅದು ಕೊನೆಗೆ ಬಂದದ್ದು ಒಂದು ಬ್ರಹ್ಮಕಮಲವನ್ನು ಭೀಮಸೇನ ತಂದದ್ದು, ಮತ್ತೊಂದು ಪಂಚವರ್ಣದ ಕಮಲವನ್ನು ಭೀಮಸೇನ ತಂದದ್ದು. ಅದು ತರಲಿಕ್ಕೆ ಕಾರಣ ಅಂತ ಕಮಲ ನನಗೆ ಬೇಕು ತಂದುಕೊಡಿ ಅಂತ ದ್ರೌಪದಿ ಕೇಳಿದ್ದು. ದ್ರೌಪದಿ ಯಾಕೆ ಕೇಳಿದ್ಲು? ಬರೇ ಹೂವಿನ ಮೋಹಕ್ಕೋಸ್ಕರ ಅಲ್ಲ, ಅದರ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳದೇ ಇದ್ದರೆ ದ್ರೌಪದಿ ಅದು ಅಪೂರ್ವವಾದ ಕಮಲ. ಬ್ರಹ್ಮಕಮಲ ಮತ್ತು ಪಂಚವರ್ಣದ ಹೂವು ಉಂಟಲ್ಲ, ಅದು ಎರಡೂ ಕೂಡ ಬೇರೆಯಲ್ಲಿ ಸಿಗೋಲ್ಲ. ಅದು ಇವತ್ತಿಗೂ ಇರುವಂಥದ್ದು. ಹಿಮಾಲಯದಲ್ಲಿ ಒಂದು ಕಣಿವೆ ಇದೆ, ಅದಕ್ಕೆ ಇಂಗ್ಲೀಷ್ನಲ್ಲಿ ಫ್ಲವರ್ಸ್ ವ್ಯಾಲಿ ಅಂತ ಹೇಳ್ತಾರೆ, ವ್ಯಾಲಿ ಆಫ್ ಫ್ಲವರ್ಸ್ ಅಂತ. ಹೂಗಳದ್ದು ಕಣಿವೆ ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲದಂಥ ಅತ್ಯಂತ ಅಪೂರ್ವ ಹೂಗಳು ಈಗಲೂ ಅಲ್ಲಿವೆ. ಅಲ್ಲಿ ಈಗ ಬ್ರಹ್ಮಕಮಲ ಇದೆ, ಇದೆಲ್ಲ ಇದೆ. ಅದನ್ನು ದ್ರೌಪದಿ ಯಾಕೆ ಬಯಸಿದಳು? ಹೂವಿನ ಮೋಹಕ್ಕೋಸ್ಕರ ಅಲ್ಲ. ವಸ್ತುತಃ ಮೇಲು ನೋಟಕ್ಕೆ ಅವಳಿಗೂ ಹೂ ನೋಡಿ ಖುಷಿಯಾಯಿತು, ನನಗೆ ಈ ಹೂ ಬುಕ್ಕು ಅಂತ ಹೇಳಿದ್ಲು ಅಂತ ಹುಡುಗಾಟದ ಕಥೆಯಾಯಿತದು. ದ್ರೌಪದಿ ಹಾಗೆ ಹೇಳುವಾಗ ಅದರ ಹಿಂದೆ ಒಂದು ಉದ್ದೇಶ ಇತ್ತು. ಆ ಫ್ಲವರ್ಸ್ ಅದನ್ನು ಅಲ್ಲಿ ಉತ್ತರ ಭಾರತದಲ್ಲಿ ಭಿಂದರ್ ವ್ಯಾಲಿ ಅಂತ ಹೇಳ್ತಾರೆ, ಅದು ವ್ಯಾಲಿ ಆಫ್ ಫ್ಲವರ್ಸ್. ಆ ಭಾಗದಲ್ಲಿ ಇವತ್ತಿಗೂ ಕೂಡ ಒಂದು ತಮಾಷೆ ಏನು ಅಂದರೆ, ಇವತ್ತಿಗೂ ಆ ಕಣಿವೆ ಹೋಗಿ ಅಲ್ಲಿಂದ ಹೂವನ್ನು ಕಿತ್ತು ತರುವುದಕ್ಕೆ ಆಗುವುದಿಲ್ಲ. ಅದು ಭೀಮಸೇನ ತಂದದ್ದಾಯಿತು, ಯಾರೂ ತರಲಿಕ್ಕಾಗೋದಿಲ್ಲ. ಇವತ್ತು ಒಬ್ಬಳು ಬ್ರಿಟಿಷ್ ಮಹಿಳೆ ಸ್ವಲ್ಪ ಕೆಲವು ವರ್ಷಗಳ ಹಿಂದೆ ಅಲ್ಲಿಂದ ಹೂಗಳನ್ನು ತರಬೇಕು ಅಂತ ಪ್ರಯತ್ನ ಮಾಡಿ ಅಪೂರ್ವವಾದ ಬೇರೆ ಕಡೆ ಎಲ್ಲೂ ಸಿಗದ ಹೂಗಳನ್ನು ಅದರ ಗಿಡವನ್ನು ಬೇರು ಸಮೇತ ಕಿತ್ತು ತರ್ತಾ ದಾರಿಯಲ್ಲೇ ಬಿದ್ದು ಸತ್ತು ಹೋದಳು. ಅದು ಬರಲೇ ಇಲ್ಲ ಈ ಕಡೆಗೆ. ಸೊ ಅಲ್ಲಿಂದ ಹೂ ತರುವುದಕ್ಕೆ ಅಲ್ಲಿಯ ದೈವಿ ಶಕ್ತಿಗಳು ಬಿಡೋದಿಲ್ಲ, ಕೊಂದೇ ಬಿಡ್ತಾರೆ. ಆದ್ದರಿಂದ ಅಂಥ ದುಷ್ಟಶಕ್ತಿಗಳ ಸ್ವಾಧೀನದಲ್ಲಿತ್ತದು ಒಂದು ಕಾಲದಲ್ಲಿ. ಕ್ರೋಧವಶರು ಅಂತನ್ನುವಂಥ ಅಸುರರು ಅಲ್ಲಿ ತುಂಬಿದ್ದರು, ಆ ಅಸುರರಿಗೆ ನಾಶ ಮಾಡಬೇಕಾಗಿತ್ತು. ಅದಕ್ಕೆ ಅವರಿಗೆ ವರ ಇರೋದರಿಂದ ಅವರು ಅವಧ್ಯರಾಗಿದ್ದರು. ಅವರನ್ನು ನಾಶ ಮಾಡೋದಕ್ಕೋಸ್ಕರ ದ್ರೌಪದಿ ಭೀಮನನ್ನು ಕಳಿಸಿದರು. ಭೀಮ ಅಲ್ಲದೆ ಮತ್ತಾರು ಹೋದರೂ ಅವರು ವಶಕ್ಕೆ ಬರ್ತಿರಲಿಲ್ಲ. ಈ ಅಂತರಂಗದ ಅಧ್ಯಾತ್ಮದ ರಹಸ್ಯ ಭೀಮನಿಗೆ ಮತ್ತು ದ್ರೌಪದಿಗೆ ಮಾತ್ರ ಗೊತ್ತು. ಧರ್ಮರಾಜ ಬೈತಾನೆ, ಯಾಕೆ ಕಳಿಸಿದ್ದು ಭೀಮನನ್ನು, ನಮ್ಮ ಹತ್ರ ಎಲ್ಲ ಹೇಳಿದೆ ಅಂತ. ಅವ್ರು ಯಾರ ಹತ್ರ ಹೇಳೋದಿಲ್ಲ, ಭೀಮನ ತಮ್ಮ ನೀನು ಹೋಗಿ ಆ ಪುಷ್ಪತ ಅಂತ. ಪುಷ್ಪ ತರಬೇಕಾಗಿದ್ದರೆ ಆ ಕ್ರೋಧವಶರು ಅಷ್ಟೂ ಜನ ದೈತ್ಯರನ್ನು ಸಂಹಾರ ಮಾಡಬೇಕಿತ್ತು. ಆಮೇಲೆ ಈಗಲೂ ಅದು ದೇವತೆಗಳ ರಕ್ಷಣೆ ಇಲ್ಲೇ ಇದೆ. ಅಲ್ಲಿ ಹೂವನ್ನು ತರಲಿಕ್ಕೆ ಆಗುವುದಿಲ್ಲ ಯಾರೂ ಕೂಡ. ಇವತ್ತಿಗೂ ಅಲ್ಲಿಂದ ಹೂಗಳನ್ನು ತರುವ ಪ್ರಯತ್ನ ಯಾರೂ ಮಾಡಿಲ್ಲ. ಹೇಳಿದ್ನಲ್ಲ, ಒಬ್ಬ ರಷ್ ಬ್ರಿಟಿಷ್ ಮಹಿಳೆ ಮಾಡಿ ಅವಳು ಮೇಲಿನಿಂದ ಕೆಳಕ್ಕೆ ಜಾರಿ ಬಿದ್ದು ಅವಳು ಎಲುಬು ಕೂಡ ಸಿಗಲಿಲ್ಲ. ಹಾಗಾಗಿ ಆ ವ್ಯಾಲಿ ಆಫ್ ಫ್ಲವರ್ಸ್ ಏನಿದೆ ಅದು ನಿಗೂಢವಾದಂಥ ಒಂದು ಸ್ಥಳ. ಭೀಮಸೇನ ಮಾತ್ರ ಅಲ್ಲಿಂದ ಹೂಗಳನ್ನು ತಂದದ್ದು. ಹೂಗಳನ್ನು ತಂದದ್ದು ಅಷ್ಟೇ ಅಲ್ಲ, ಅಲ್ಲಿದ್ದ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡಿದ್ದ. ಅದಕ್ಕೋಸ್ಕರ ದ್ರೌಪದಿ ಅಲ್ಲಿಗೆ ಕಳಿಸಿದ್ದು.
ಇದು ಸಾಮಾನ್ಯ ಜನರಿಗೆ ಗೊತ್ತಾಗೋಲ್ಲ, ಏನು ಧರ್ಮರಾಜನಿಗೆ ಗೊತ್ತಾಗಿಲ್ಲ, ನಿನಗೇನಷ್ಟು ಹೂವಿನ ಹುಚ್ಚು, ಯಾಕೆ ಭೀಮಸೇನನ್ನು ಕಳಿಸಿದ್ದು ಅಂತ ಬೈದಿದ್ದ ಧರ್ಮರಾಜ. ಇದು ಇಷ್ಟು ವಿಷಯ ನಾವು ವನಪರ್ವದಲ್ಲಿ. ಇನ್ನೂ ಒಂದು ಸ್ವಲ್ಪ ಘಟನೆಗಳು ಇದೆ, ನಾವು ಇದಕ್ಕೆ ಬರೋ ಮುಂಚೆ ವನಪರ್ವದಲ್ಲಿ ಘಟನೆ ಕೊನೆ ಎರಡು ಘಟ್ಟಗಳಿದೆ. ಒಂದು ಉಪಪರ್ವವೇ ಇದೆ, ದ್ರೌಪದಿ ಸತ್ಯಭಾಮ ಸಂವಾದ ಪರ್ವ ಅಂತ ನಿನ್ನೆ ನಾನು ಹೇಳಿದ್ದೆ. ಸತ್ಯಭಾಮೆನ್ ಪಾಂಡವರ 12 ವರ್ಷದ ವನವಾದ ಮುಗಿಸಿ ಅವರು ಇನ್ನೇನು ಅಜ್ಞಾತವಾಸಕ್ಕೆ ಹೋಗಬೇಕು, ಅದರ ಮೊದಲು ಪಾಂಡವರನ್ನು ಕಂಡು ಹೋಗುವ ಅಂತ ಕೃಷ್ಣ ಬರ್ತಾನೆ. ಕಳೆದ ಬಾರಿ ಬಂದಾಗ ಕೃಷ್ಣ ಮಾತ್ರ ಬಂದಿದ್ದ, ಈ ಬಾರಿ ಬರುವಾಗ ಬೇಕುಂತಲೇ ಕೃಷ್ಣ ಸತ್ಯಭಾಮೆಯನ್ನು ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ನೀವು ಮಾತಾಡಿಕೊಳ್ಳಿ ಹೆಂಗಸರು ಹೆಂಗಸರು ಅಂತ ದ್ರೌಪದಿ ಬಳಿ ಕಳಿಸ್ಬಿಡ್ತಾನೆ. ಅಲ್ಲಿ ಆ ಸತ್ಯಭಾಮ ದ್ರೌಪದಿ ಸಂವಾದದಲ್ಲಿ ಒಂದು ಸ್ತ್ರೀಯರ ಬದುಕಿನ ಬಗೆಯನ್ನು ಚಿತ್ರಿಸಬೇಕಾಗಿತ್ತು ವೇದವ್ಯಾಸರಿಗೆ ಅಥವಾ ಕೃಷ್ಣನಿಗೆ. ಅದಕ್ಕೋಸ್ಕರ ನೀನು ದ್ರೌಪದಿ ಹತ್ರ ಮಾತಾಡು ಹೋಗು ಅಂತ ಕೃಷ್ಣ ಸತ್ಯಭಾಮೆಯನ್ನು ಕಳಿಸ್ತಾನೆ. ಸತ್ಯಭಾಮೆಗೆ ಗೊತ್ತು ಯಾಕೆ ಕೃಷ್ಣ ಕಳಿಸಿದ್ದು ಅಂತ. ದ್ರೌಪದಿ ಹತ್ರ ಒಂದು ಪ್ರಶ್ನೆ ಮಾಡ್ತಾಳೆ, ನಿಜವಾಗಿ ಇದು ಹುಡುಗಾಟದ ಪ್ರಶ್ನೆ ಹಾಗೆ ಕಾಣುತ್ತೆ. ಕೇನ ದ್ರೌಪದಿ ವೃತ್ತೇನ ಪಾಂಡವಾನ್ ಅಧಿತಿಷ್ಠಸಿ, ನೀನು ಪಾಂಡವರ ಮೇಲೆ 5 ಜನ ಗಂಡಂದಿರ ಮೇಲೆ ಇಷ್ಟು ಪ್ರಭಾವ ಹಾಕಿದ್ದೀಯಲ್ವ, ಆ ಪ್ರಭಾವ ಬೀರುವ ಶಕ್ತಿ ಯಾವುದದು, ನೀನು ಹೇಗೆ ಗಂಡಂದಿರನ್ನು 5 ಜನರನ್ನು ನಿನ್ನ ವಶದಲ್ಲಿ ಇಟ್ಟುಕೊಂಡಿದ್ದಿ. ಕೇನ ದ್ರೌಪದಿ ವೃತ್ತೇನ, ಅವಳು ಹೇಳ್ತಾಳೆ ಅದೇ ನನಗೆ ಇರೋದು ಒಬ್ಬ ಗಂಡ, ಅವನು ನನ್ನ ಕೈಗೆ ಸಿಗ್ತಾ ಇಲ್ಲ, ನೀನು 5 ಜನರನ್ನು ಹೇಗೆ ನಿನ್ನ ಸ್ವಾಧೀನ ಇಟ್ಕೊಂಡಿದ್ದಿ? ಯಾಕೆಂದರೆ ಅವರು ಎಲ್ಲರೂ ಸರ್ವೇಪಿ ವಶಗಾಹ ತುಭ್ಯಂ ನ ಕುಪ್ಯಂತಿಜೆ ತೇ ಶುಭೆ, ಅವರು ಎಲ್ಲರೂ ನೀನು ಹೇಳಿದ ಹಾಗೆ ಕೇಳ್ತಾರೆ, ಆಮೇಲೆ ನೀನು ಏನು ಮಾಡಿದರೂ ನಿನ್ನ ಮೇಲೆ ಕೋಪಿಸಿಕೊಳ್ಳೋದಿಲ್ಲ, ನ ಕುಪ್ಯಂತಿಜೆ ತೇ ಶುಭೆ. ಅಷ್ಟೇ ಅಲ್ಲ, ಇನ್ನೂ ಭಯಂಕರ ಅಂದರೆ ಯಾವುದೇ ಒಂದು ಸಮಸ್ಯೆ ಬಂದರೆ, ಅದು ರಾಜಕೀಯ ಸಮಸ್ಯೆ ಇರ್ಬೋದು, ಮನೆಯ ಸಮಸ್ಯೆ ಇರ್ಬೋದು, ಸಂಬಂಧದ ಸಮಸ್ಯೆ ಇರ್ಬೋದು, ಏನೇ ಇರ್ಬೋದು, ಏನಾದರೂ ಸಮಸ್ಯೆ ಬಂದರೆ 5 ಜನರು ಏನು ಮಾಡ್ತಿದ್ರು ಅಂದರೆ ಮುಖ ಪ್ರೇಕ್ಷಾಸ್ಥಿತೆ ಸರ್ವಂ, ದ್ರೌಪದಿಯನ್ನು ಹೇಳ್ತಾಳೆ ನೋಡೋಣ, ಅವಳು ಹೇಳಿದಾಗ ಮಾಡೋಣ ಅಂತ. ಸೊ ಫೈನಲ್ ಡಿಸಿಷನ್ ಮಸ್ಟ್ ಕಮ್ ಫ್ರಮ್ ದ್ರೌಪದಿ. ಇದು ಈ ರೀತಿ ನೀನು ಮನೆಯಲ್ಲಿ ಒಂದು ಪ್ರಭುತ್ವವನ್ನು ಸ್ಥಾಪನೆ ಮಾಡಿದೆ ಅಲ್ವಾ, ಅದು ಹಾಗೆ ತತ್ವಮೇ ತದ್ ಬರವೇಮಿತೆ, ಈ ವಸ್ತುಸ್ಥಿತಿ ನಿನಗೆ ಹೇಗೆ ಸಾಧ್ಯ ಆಯಿತು? ಇಡೀ ಮನೆಯ ಮೇಲೆ ಯಜಮಾನಿಕೆ, ಗಂಡಂದ್ರೆ 5 ಜನರು ನೀನು ಹೇಳಿದ ಹಾಗೆ ಕೇಳೋದು, ಅದಕ್ಕೇನಾದರೂ ಟೆಕ್ನಿಕ್ ಇದ್ದರೆ ನನಗೂ ಹೇಳಿಕೊಡು ಅಂತ ತಮಾಷೆ ಮಾಡ್ತಾಳೆ ಸತ್ಯಭಾಮೆ. ಇದು ವಿಷಯ ಏನಂದರೆ ಹೆಣ್ಮಕ್ಕಳ ನಡೆದ ಜೀವನ ಕ್ರಮ, ದಾಂಪತ್ಯ ಜೀವನ, ಗಾರ್ಹಸ್ಥ್ಯ ಜೀವನ ಹೇಗಿರಬೇಕು ಅನ್ನೋದನ್ನು ತೋರಿಸುವುದಕ್ಕೋಸ್ಕರ ಕೃಷ್ಣ ಸತ್ಯಭಾಮೆಯನ್ನು ಕರ್ಕೊಂಡು ಬಂದದ್ದು. ಸತ್ಯಭಾಮಿ ಹೇಳ್ತಾಳೆ ನನಗೆ ನನ್ನ ಗಂಡನ ನಾನು ಹೇಳಿದ ಕೇಳೋಲ್ಲ, ನೀನು 5 ಜನ ಗಂಡಂದ್ರೆ ನೀನು ಹೇಳಿದ ಕೇಳ್ತಾರೆ, ಮತ್ತು ಏನಾದರೂ ಸಮಸ್ಯೆ ಬಂದರೆ ನಿನ್ನ ಮುಖ ನೋಡ್ತಾರೆ, ದ್ರೌಪದಿ ಏನು ಹೇಳ್ತಾಳೆ ನೋಡೋಣ, ಅವಳು ಹೇಳಿದಾಗ ಮಾಡೋಣ ಅಂತ. ಇಷ್ಟು ಪ್ರಭುತ್ವ, ಇಷ್ಟು ಪ್ರಭಾವ ನೀನು ನಿನ್ನ ಗಂಡಂದಿರ ಮೇಲೆ ಯಾವ ತಂತ್ರದಿಂದ ಮಾಡಿದೆ, ಏನು ಮಂತ್ರವೋ ತಂತ್ರವೋ ಏನು ಉಪಾಯ ಅದು ಅಂತ ಬೇಕು ಅಂತ ತಮಾಷೆ ಮಾಡ್ತಾಳೆ ಸತ್ಯಭಾಮೆ. ಅಸತ್ ಸ್ತ್ರೀಣಾಂ ಸಮಾಚಾರಂ ಸತ್ಯೇ ಮಾಂ ಅನುಪೃಚ್ಛಸಿ. ತಕ್ಷಣ ದ್ರೌಪದಿ ಹೇಳ್ತಾಳೆ ಇದು ಗಂಡನನ್ನು ವಶಕ್ಕೆ ಮಾಡಿಕೊಳ್ಳೋದಕ್ಕೆ ಮಂತ್ರ ತಂತ್ರ ಮಾಡೋದು ಒಳ್ಳೆಯ ಹೆಂಗಸರ ಸ್ವಭಾವ ಅಲ್ಲ. ಅಸತ್ ಸ್ತ್ರೀಯಂ, ಕೆಟ್ಟ ಹೆಂಗಸರು, ಕೆಟ್ಟ ಹೆಂಗಸರು ಏನು ಮಾಡ್ತಾರೆ ಅಂತ ನನ್ನ ಹತ್ರ ಯಾಕೆ ಕೇಳ್ತಿ? ನನಗೆ ಗೊತ್ತಿಲ್ಲ ಅದು. ನಾನು ಯಾವತ್ತೂ ಕೆಟ್ಟತನವನ್ನು ಜೀವನದಲ್ಲಿ ಅಳವಡಿಸಿದವಳಲ್ಲ. ನಾನು ಕೆಟ್ಟತನದಿಂದ ಗಂಡಂದಿರನ್ನು ನನ್ನ ವಶಕ್ಕೆ ತಂದುಕೊಂಡದ್ದು ಅಲ್ಲ. ಅದು ನನ್ನ ಹತ್ರ ಅದನ್ನು ಕೇಳಬೇಡ ಅಂತ ಹೇಳೋಳು. ನಾನು ನಿಜವಾಗಿ ಏನಿದೆ ವಸ್ತುಸ್ಥಿತಿ ಅದನ್ನು ಹೇಳ್ತೇನೆ ನಿಮಗೆ ಅಂತ. ಯಾಕೆಂದರೆ ನಾನು ಉಡುಪಿಯಲ್ಲೇ ಒಂದು ಮನೆ ನೋಡಿದ್ದೆ, ಒಂದು ದೊಡ್ಡ ಮನೆ. ಎಷ್ಟು ದೊಡ್ಡ ದುರಂತ ಅಂದರೆ ಆ ಮನೆ, ನಾನು ಕಥೆ ಕೇಳಿದ್ದೆ, ಆ ಮನೆ ಯಜಮಾನ ತನ್ನ ಸ್ವಾಧೀನಕ್ಕೆ ಬರಬೇಕು ಅಂತ ಅವರ ಹೆಂಡತಿ ಆ ಯಜಮಾನ ಮೇಲೆ ಮದ್ದು ಪ್ರಯೋಗ ಮಾಡಿದರು, ಯಾವುದೋ ಒಂದು ಔಷಧ ಕೊಟ್ಟಿದ್ದಾರೆ, ಅವರು ವಶಕ್ಕೆ ಬರ್ತಾರೆ ಅಂತ. ಅದರಿಂದ ಅವರಿಗೆ ಬುದ್ಧಿಭ್ರಂಶ ಆಗಿ ಸಾಯೋ ತನಕ ಈ ನಾಲಿಗೆ ಹೊರಗೆ ಹಾಕ್ಕೊಂಡು ಕಿಟಕಿಯಲ್ಲಿ ಕೂತ್ಕೊಳ್ತಿದ್ರು. ಏನು ಬಂತ ಹೆಂಡತಿ ಅವಸ್ಥೆ ಏನು ಹೇಳಿ, ಇದು ನಾನು ಕಣ್ಣಾರೆ ನೋಡಿದ ದೃಶ್ಯ. ಹಾಗಾಗಿ ಇಂಥದ್ದೆಲ್ಲ ಅಸತ್ ಸ್ತ್ರೀಣಾಂ ಸಮಾಚಾರ ಅಂತ, ಇದು ಕೆಟ್ಟ ಹೆಂಗಸರು ಮಾಡುವ ಕೆಲಸ, ಗಂಡನನ್ನು
ಹಿಡಿತದಲ್ಲಿಟ್ಟುಕೊಳ್ಳಿಕ್ಕೆ ಏನೇನೋ ಟೆಕ್ನಿಕ್ ಮಾಡೋದು, ಏನೋ ಸುಳ್ಳು ಹೇಳೋದು, ಇದೆಲ್ಲ ಯಾರು ನಿಜವಾದ ಹೆಂಗಸರು ಯಾರು ಹೀಗೆ ಮಾಡೋಲ್ಲ. ನೀನು ಅಂಥ ಪ್ರಶ್ನೆ ಯಾಕೆ ಮಾಡ್ತೀನಿ ನನ್ನ ಹತ್ರ? ನನಗೆ ಅದರ ಹತ್ರ ಉತ್ತರ ಇಲ್ಲ. ನಾನು ಮತ್ತೆ ಹೇಗೆ ಗಂಡಂದಿರು ನಾನು ಹೇಳಿದ ಹಾಗೆ ಕೇಳ್ತಾರೆ ಅಂತಲ್ಲ ನಿನ್ನ ಪ್ರಶ್ನೆ. ಅದಕ್ಕೆ ನಿಜವಾಗಿ ಹೆಣ್ಮಕ್ಳು ಹೇಗೆ ನಡ್ಕೋಬೇಕು ಹಾಗೆ ನಡ್ಕೋತೇನೆ ಅಷ್ಟೇ. ಅದೇನು ಹೊಸ ಪ್ರಯೋಗ ಏನೂ ಇಲ್ಲ, ಹೊಸ ಟೆಕ್ನಿಕ್ ಏನೂ ಇಲ್ಲ. ಏನು ಮಾಡ್ತೇನೆ ಅಂತ ಅವಳು ಹೇಳ್ತಾಳೆ, ನಮ್ಮ ಅರಮನೆಯಲ್ಲಿ ಮುಂದೆ ಬರ್ತದೆ ಶತಂ ದಾಸಿ ಸಹಸ್ರಾಣಂ, ಒಂದು ಲಕ್ಷ ಜನ ದಾಸಿಯರು. ಆ ಅರಮನೆ ಎಷ್ಟು ದೊಡ್ಡದಿರಬೇಕು ಯೋಚನೆ ಮಾಡಿ. ಪಾಂಡವರ ಅರಮನೆಯಲ್ಲಿ 100,00,000 ದಾಸಿಯರು, ದಾಸರು ಬೇರೆ ಹೆಣ್ಮಕ್ಕಳು ದಾಸಿಯರು, ಅರಮನೆಯ ಕೆಲಸದವರು 100,00,000 ಇದ್ರಂತೆ. ಅಷ್ಟಿದ್ದೂ ಕೂಡ ಅವಳು ಏನು ಹೇಳ್ತಾಳೆ, ಕ್ಷೇತ್ರಾತ್ ವನಾದ್ವಾ ಗ್ರಾಮದ್ವಾ ಭರ್ತಾರಂ ಗೃಹ ಮಾರ್ಗತಂ ಅಭ್ಯುತ್ಥಾಯ ಅಭಿನಂದಾಮಿ ಆಸನೇನ ಉದಕೇನಿತ. ಅಷ್ಟು ಜನ ಕೆಲಸದವರಿದ್ದಾಳಲ್ವ. ಸಾಮಾನ್ಯವಾಗಿ ಏನು ರಾಣಿ ಇವಳು, ಮಹಾರಾಣಿ ಇವಳು, ಇಡೀ ದೇಶವನ್ನು ಆಳಿದವಳು. ಇವಳು ಏನು ಮಾಡಬೇಕು ನೋಡಪ್ಪ, ಯಜಮಾನರು ಬಂದರೆ ಬಾಗಿಲು ತೆಗಿ ಇಂಥ ಕೆಲಸಗಳ ಹತ್ರ ಹೇಳಬೇಕಲ್ವ. ಅವಳು ಹೇಳ್ತಾಳೆ, ನಾನು ಎಂದೂ ಯಜಮಾನರು ಮನೆಗೆ ಬಂದಾಗ ಕೆಲಸದಗಳ ಹತ್ರ ಬಾಗಿಲು ತೆಗಿಲಿಕ್ಕೆ ಹೇಳೋದಿಲ್ಲ. ದಿಸ್ ಈಸ್ ಸಿಂಪಲ್, ಏನು ಟೆಕ್ನಿಕಲ್ಲ ಇದು. ಮತ್ತು ಅವರು ಹೋಗ್ತಾರೆ, ಎಲ್ಲಿ ಹೋಗ್ತಾರೆ, ಅವ್ರು ಯಾವುದೋ ಕ್ಷೇತ್ರ ಆತು ಏನೋ ಗದ್ದೆಯಲ್ಲಿ ವಿವಾದ ಇರುತ್ತೆ ಅದ್ರ ಬಗ್ಗೆ ಹೋಗ್ತಾರೆ. ರಾಜಕೀಯ ಓನಾದ ಯಾವುದೋ ಕಾರ್ಯನ ವಿವಾದ ಇರುತ್ತೆ ಅಲ್ಲಿ ಹೋಗ್ತಾರೆ. ಅಥವಾ ಇನ್ನು ಯಾವುದೋ ಒಂದು ಗ್ರಾಮ ಅಲ್ಲೆಲ್ಲ ಸುತ್ತಾಡಿ ಆ ವಿವಾದಗಳಿಗೆಲ್ಲ ಪರಿಹಾರ ಹೇಳಿ ತಲೆ ಬಿಸಿ ಮಾಡಿಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರುವುದು ತಲೆ ತಂಪು ಮಾಡಿಕೊಳ್ಳಿಕ್ಕೆ, ಮತ್ತಷ್ಟು ಬಿಸಿ ಮಾಡಿಕೊಳ್ಳಿಕ್ಕೆ ಅಲ್ಲ. ಅದರಿಂದ ನನಗೆ ಗೊತ್ತು, ಅವರು ಮನೆಗೆ ಬಂದ ತಕ್ಷಣ ಅಭ್ಯುತ್ಥಾಯ ಅಭಿನಂದಾಮಿ ಆಸನೇನ ಉದಕ್ಕೇನ, ನಾನೇ ಎದ್ದು ಹೋಗಿ ಬಾಗಿಲು ತೆಗಿತೇನೆ ಇಷ್ಟೇ. ಅವರು ನಾನು ಹೇಳಿದ ಹಾಗೆ ಕೇಳಲಿಕ್ಕೆ ನಾನು ಏನು ಮಂತ್ರ ಬರ, ನಾನೇ ಸ್ವತಃ ಹೋಗಿ ಬಾಗಿಲು ತೆಗಿತೇನೆ, ನಾನು ಅವ್ರನ್ನ ಅಭಿನಂದಿಸ್ತೇನೆ ಮತ್ತು ಅವರಿಗೆ ಕೂಡಲಿಕ್ಕೆ ಆಸನ ಕೊಡ್ತೇನೆ, ಆಮೇಲೆ ಕುಡಿಲಿಕ್ಕೆ ಬಯಲಿಕ್ಕೆ ಬಂದ ತಕ್ಷಣ ಅದು ಅವರು ಕೇಳಬೇಕಾಗಿಲ್ಲ ಏನಾದ್ರು ಬಯಾರಿಕೆ ಕೊಡು ಅಂತ. ಬಂದ ತಕ್ಷಣ ನಾನು ಬಯಾರಿಕೆಗೆ ಸಿದ್ಧ ಮಾಡಿ ಕೊಡ್ತೇನೆ, ಆಸನ ಕೊಡ್ತೇನೆ. ಇದೆಲ್ಲ ನಾನೇ ಸ್ವತಃ ಕೆಲಸದ ಹೊರತೆ ಮಾಡಿಸುವುದಿಲ್ಲ. ಕೆಲಸದ ಕುರ್ಚಿ ಕೊಡು, ಅವ್ರಿಗೆ ಕಾಫಿ ಮಾಡಿ ಕೊಡು ಅಂತ ಕೆಲಸ ಅವತ್ತು ಹೇಳೋಲ್ಲ. ಯಾಕೆಂದರೆ 100,00,000 ಜನ ಕೆಲಸವರು ಇದ್ದೂ ಕೂಡ ನನ್ನ ಗಂಡಂದಿರ ಯೋಗಕ್ಷೇಮವನ್ನು ನಾನು ಸ್ವತಃ ನೋಡ್ತೇನೆ. ಇದು ಒಂದು, ಇದರಿಂದಾಗಿ ನಾನು ಮನೆಯಲ್ಲಿ ಜನಪ್ರಿಯಳಾಗಿದ್ದೇನೆ, ನನ್ನ ಗಂಡಿದಿನೂ ನನ್ನನ್ನು ಪ್ರೀತಿಸ್ತಾರೆ. ಇನ್ನೊಂದು ಕಾರಣ ಹೇಳ್ತಾಳೆ ಅವಳು, ಪ್ರಮೃಷ್ಟ ಭಾಂಡ ಮೃಷ್ಟಾನ್ನ ಕಾಲೇ ಭೋಜನದಾಯಿನಿ. ಇದೆಲ್ಲ ವ್ಯಾಸರೇ ಹೇಳಿದ ಮಾತುಗಳು. ಪ್ರಮೃಷ್ಟ ಭಾಂಡ ಅಂತ ಮನೆಯಲ್ಲಿ ಅಡುಗೆ ಕೋಣೆಯಲ್ಲಿ ಪಾತ್ರೆಗಳು ಇವತ್ತು ಪರ್ಚೇಸ್ ಮಾಡಿದಂತಾಗಿರ್ತವೆ, ಅಷ್ಟು ಚಂದ ಸ್ವಚ್ಛ ತೊಳೆದು ಪಾತ್ರೆಯಲ್ಲಿ ಎಲ್ಲಿಯೂ ಕಲೆ ಇರಲಿಕ್ಕಿಲ್ಲ, ಮಸಿ ಇರಲಿಕ್ಕಿಲ್ಲ. ಅದು ಇವತ್ತು ಅಂಗಡಿಯಿಂದ ತಂದದ್ದು ಹಾಗಿದೆ ಹಾಗಿರಬೇಕು. ಆ ರೀತಿ ಪಾತ್ರೆಗಳನ್ನು ಸ್ವಚ್ಛವಾಗಿ ಇಟ್ಟು ಮೃಷ್ಟಾನ್ನ ರುಚಿಯಾದ ಅಡುಗೆ ಮಾಡಿ ಆಮೇಲೆ ಕಾಲೇ ಭೋಜನ, ಅವರಿಗೆ ಹಸಿವಾಗುತ್ತೆ ಅಂತ ಹೇಳೋದು ಮುಂಚೆ ತಟ್ಟೆ ಇಟ್ಟಾಯ್ತು ನಾನು. ಅವ್ರು ಏನು ಇನ್ನೇನು ನನಗೆ ಆಫೀಸಿಗೆ ಹೋಗಬೇಕು ಅಡುಗೆ ಆಗಲಿಲ್ಲವೇನೋ ಅಂದರೆ ನಾನೇನು ಯಂತ್ರ ಅಲ್ಲ, ಇನ್ನು ಕಾಯಬೇಕು ಅಂತ ನಾನು ಹೇಳೋಲ್ಲ, ನಾನು ತಕ್ಷಣ ಬಡಿಸ್ತೇನೆ ಅವರಿಗೆ. ಇದು ನೋಡಿ ಇದು ಎಷ್ಟು ಮಹತ್ವದ್ದು ಅಂದರೆ, ನಾನೊಂದು ಮನೆಗೆ ಹೋಗಿದ್ದೆ ಒಮ್ಮೆ, ನನ್ನ ಸ್ನೇಹಿತರ ಮನೆಗೆ, ಇನ್ಯಾರ ಮನೆಯೂ ಅಲ್ಲ, ನನಗೆ ಅತ್ಯಂತ ಸ್ನೇಹಿತರ ಮನೆಗೆ. ಅವರ ಹೆಂಡತಿ ಒಂದು ಲೋಟ ಹಾಲು ತಂದಿಟ್ರು. ನಾನು ಅದನ್ನು ಕುಡಿಬೇಕು ಅಂತ ಬಗ್ಗೆ ನೋಡ್ತೇನೆ, ಹಾಲಿನ ಮೇಲೆ ತುಂಬ ಬೂದಿ, ಅದೆಲ್ಲ ಬೂದಿ ಹಾರಿ ಅದಕ್ಕೆ ಬಿದ್ದಿರಬೇಕು. ಇನ್ನೇನು ಮಾಡೋದು ಅಂದ, ಅದನ್ನು ಸುಮ್ಮನೆ ಹೀಗೆ ಉರಿಸಿ ಸ್ವಲ್ಪ ಪಕ್ಕಕ್ಕೆ ಮಾಡಿ ಕುಡಿಯೋದು, ಮತ್ತೇನು ಕುಡಿಯೋದಿಲ್ಲ ಅಂತ ಹೇಳಿ ಹಾಗೆ ಅಂತ. ನಾನು ಲೋಟ ಹಿಡಿತೇನೆ, ಲೋಟದಲ್ಲಿ ಸಗಣಿ ಇದೆ. ಇದು ಒಳ್ಳೆ ಕಷ್ಟ ಆಯ್ತಲ್ಲ, ಇಷ್ಟು ಸ್ವಚ್ಛವಾದ ಗೃಹಿಣಿ ಯಾರು ಇವರು? ಅವರು ನೋಡಿದ್ರು ಅದನ್ನು, ಆ ಸಗಣಿ ಇರೋದನ್ನು ಬೂದಿ ಇರೋದನ್ನು. ಅವ್ರು ಏನು ಹೇಳ್ತಾರೆ ಗೊತ್ತಾ, ಆಹಾ ನಾನು ಬೆರಣೆ ಹಚ್ಚುತ್ತಾ ಇದ್ದೆ, ಅದರದ್ದೆಲ್ಲ ಸಗಣಿ ಇರಬೇಕು, ತೊಂದರೆ ಇಲ್ಲ, ಕುಡೀರಿ ಅಂದರು. ಇದು ಒಳ್ಳೆ ಕಷ್ಟ ಆಯ್ತಲ್ಲ, ಅದನ್ನು ಕುಡೀರಿ ಅಂತಾರೆ, ಸಾರಿ ಅಂತಾರೂ ಅಲ್ಲ. ಇಂಥವರು ಇರ್ತಾರೆ, ಅವರಿಗೆ ಸ್ವಚ್ಛತೆ ನೈರ್ಮಲ್ಯದ ಪ್ರಜ್ಞೆಯೇ ಇರೋಲ್ಲ. ಅವರು ತಮ್ಮ ಮನೆಯಲ್ಲಿ ಹೇಗೋ ಆಗುತ್ತೆ, ಬಂದವರಲ್ಲೂ ಹೀಗೆ ಬಿಹೇವ್ ಮಾಡ್ತಾರೆ. ಅದನ್ನು ಹೇಳ್ತಾನೆ ಪ್ರಮೃಷ್ಟ ಭಾಂಡ, ಒಂದೇ ಒಂದು ಪಾತ್ರೆಯಲ್ಲಿ ಒಂದು ಕಸ ಕಡ್ಡಿ ಇರಲಿಕ್ಕಿಲ್ಲ, ಒಂದು ಕಲೆ ಇರಲಿಕ್ಕಿಲ್ಲ. ಮೃಷ್ಟಾನ್ನ ಮತ್ತು ರುಚಿ ರುಚಿಯಾದ ಅಡುಗೆ,
ಅದು ಯಾವಾಗ? ಅವ್ರ ಹಸಿವು ಹಿಂಗಿದಾಗಲ್ಲ, ಕಾಲೇ ಅವರು ಹಸಿವಾಗುತ್ತೆ ಅಂತ ಹೇಳಿ ಮುಂಚೆ ತಟ್ಟೆ ಇಟ್ಟಾಯ್ತು ನಾನು. ಈ ರೀತಿ ಅವರನ್ನು ನೋಡಿಕೋತೇವಪ್ಪ ನಾನು. ಆಯಿತು, ಆಮೇಲೆ ನೋಡಿ ಕೆಲವು ಟೆಕ್ನಿಕ್ಗಳು. ದ್ರೌಪದಿ ಹೇಳೋದು, ಒಳ್ಳೆಯ ಸಂಸಾರವತ್ತಿಗೆ ಆಗಬೇಕಾಗಿದ್ದರೆ, ಒಳ್ಳೆಯ ಗೃಹಿಣಿ ಆಗಬೇಕಾಗಿದ್ದರೆ ಏನು ಮಾಡಬೇಕು? ಆಮೇಲೆ ಹೇಳ್ತಾಳೆ, ಹೆಚ್ಚ ಭರ್ತಾನ ಅಭಿಪತಿ, ಹೆಚ್ಚ ಭರ್ತಾನ ಸೇವತೆ, ಹೆಚ್ಚ ನಾಶ್ನಾತಿ ಮೇ ಭರ್ತ ತತ್ಸರ್ವ ವರ್ಜಾಮ್ಯಹಂ. ಈಗ ಸಮಸ್ಯೆ ಆಗೋದೇನು ಗೊತ್ತುಂಟಾ? ಹಿಂದೆ ಈ ಸಮಸ್ಯೆ ಇರಲಿಲ್ಲ. ಯಾಕೆಂದ್ರೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಬಿಡ್ತಿದ್ರು, ಗಂಡನ ಮನೆಯಲ್ಲಿ ಅಡ್ಜಸ್ಟ್ ಆಗಿಬಿಡ್ತಿದ್ರು, ಅಲ್ಲಿಯ ಆಹಾರ ವಿಹಾರ ಇವರಿಗೆ ಒಗ್ಗಿಬಿಡುತ್ತಿತ್ತು. ಈಗ ಹಾಗಲ್ಲ, ಈಗ ಅವರು ಕಲಿತಾರೆ, ಕಾಲೇಜಿಗೆ ಹೋಗ್ತಾರೆ, ಕಾಲೇಜಿನಲ್ಲಿ ಕಲಿತು ಅವರು ಸ್ವಂತಿಗೆ ಬೆಳೆಸಿಕೊಳ್ತಾರೆ, ಅವರದೇ ಸ್ವಂತ ಅಭಿಪ್ರಾಯಗಳು, ಸ್ವಂತ ಟೇಸ್ಟ್ಗಳನ್ನು ಬೆಳೆಸಿಕೊಳ್ತಾರೆ. ಅದರ ನಂತರ ಅವಳಿಗೆ ಕಾಫಿ ಕುಡಿಯುವ ಅಭ್ಯಾಸ ಆದರೆ, ಗಂಡನ ಮನೆಯಲ್ಲಿ ಟೀ ಆದರೆ ಆಗೋಲ್ಲ, ನನಗೆ ಟೀ ಬೇಡ ಕಾಫಿ ಬೇಕು ಅಂತಾಳೆ. ಅಂದರೆ ಗಂಡ ಏನನ್ನು ಕುಡಿತಾನೋ ಅದನ್ನು ಅವಳು ಕುಡಿಯೋದಿಲ್ಲ. ನನಗೆ ಅಭ್ಯಾಸ ಇಲ್ಲ, ನನಗೆ ಟೀ ಬೇಕು ಅಂತಾಳೆ. ನನಗೆ ಅಭ್ಯಾಸ ಇಲ್ಲ, ನನಗೆ ಕಾಫಿ ಬೇಕು ಅಂತಾಳೆ. ಇದು ಕ್ಲ್ಯಾಶ್ ಶುರುವಾಗುತ್ತೆ. ಸಣ್ಣ ವಿಷಯ, ಆದರೆ ಕ್ಲ್ಯಾಶ್ ಇರುವಲ್ಲಿ ಕಾರಣ ಗಂಡ ಮತ್ತು ಹೆಂಡತಿ ಇಬ್ಬರಲ್ಲಿಯೂ ಸ್ವಂತಿಕೆಯ ಈಗೋ. ನಾನು ಗಂಡ ಹೇಳಿದ ಹಾಗೆ ನಾನು ಯಾಕೆ ಕೇಳಬೇಕು, ನನ್ನ ಟೇಸ್ಟು ಇದು ಅಂತ ಶುರು ಮಾಡ್ತಾಳೆ. ಇದಕ್ಕೆ ಕಾರಣ ಅವರು ಕಲಿತದ್ದು, ನಾವು ಕಲಿತದ್ದೇವೆ, ಗಂಡ ಮಾತ್ರ ಅಲ್ಲ. ಹೀಗಾಗಿ ಏನಾಯಿತು, ಅವರು ಕುಡಿಯಲಿಕ್ಕೆ ಬೇರೆ, ಇವರಿಗೆ ಬೇರೆ, ಅವರಿಗೆ ಊಟಕ್ಕೆ ಪದಾರ್ಥ ಬೇರೆ, ಇವರಿಗೆ ಬೇರೆ, ಅವರಿಗೆ ಒಂದು ರೀತಿಯ ಪದಾರ್ಥ ಆಗಬೇಕು, ಇವರಿಗೆ ಇನ್ನೊಂದು ರೀತಿಯ ಪದಾರ್ಥ ಆಗಬೇಕು. ಇದು ಮನೆಯಲ್ಲಿ ಗಂಡ ಹೆಂಡತಿಗೆ ಏಕರೂಪತೆ ಇರೋದಿಲ್ಲ. ಅದನ್ನು ನಾನೇನು ಮಾಡ್ತೇನೆ ಅಂತ ಕೇಳ್ತಾಳೆ ದ್ರೌಪದಿ. ಹೆಚ್ಚ ಭರ್ತಾನ ಅಭಿಪತಿ, ನನ್ನ ಗಂಡ ಏನನ್ನು ಕುಡಿಯೋದಿಲ್ವೋ ತತ್ಸರ್ವಂ ವರ್ಜ, ನಾನು ಅದನ್ನು ಕುಡಿಯೋದು ಬಿಟ್ಟುಬಿಟ್ಟೆ. ಆ ಜಗಳವೇ ಇಲ್ಲ, ಅವರು ಕಾಫಿ ಕುಡಿಯೋದಿಲ್ಲ, ನಾನು ಕುಡಿಯೋದಿಲ್ಲ, ಅವರು ಹಾಲು ಕುಡಿಯೋದು, ನಾನು ಹಾಲೇ ಕುಡಿಯೋದು, ಅವರು ಏನನ್ನು ಕುಡಿಯೋದಿಲ್ಲವೋ ಅದನ್ನು ನಾನು ಕುಡಿಯೋದು ಬಿಟ್ಟುಬಿಟ್ಟೆ. ಹೆಚ್ಚ ಭರ್ತಾನ ಸೇವತೆ, ಹಾಗೆ ಯಾವುದು ನನ್ನ ಗಂಡನಿಗೆ ಇಷ್ಟ ಅಲ್ಲವೋ, ಗಂಡನಿಗೆ ಇಲ್ಲಿ ಗಂಡಂದಿರಿಗೆ, ಅದನ್ನು ನಾನು ಅದನ್ನು ಉಪಯೋಗಿಸುವುದೇ ಇಲ್ಲ, ಮನೆ ತರುವುದೇ ಇಲ್ಲ. ಈಗ ಕೆಲವು ಈಗಿರುತ್ತೆ ನೋಡಿ, ಟೊಮೆಟೊ ತಿನ್ನಬಾರದು, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದು ಮಹಾ ಕೆಟ್ಟ ವಸ್ತು. ಆದರೆ ಏನೊಂದು ಕೆಲವರಿಗೆ ಟೊಮೆಟೊ ಇಲ್ಲದೆ ಸಾರು ಮಾಡಲಿಕ್ಕೆ ಬರೋದಿಲ್ಲ. ಇಲ್ಲಿ ಗಂಡನಿಗೆ ಟೊಮೆಟೊ ಆಗೋದಿಲ್ಲ, ಇವಳು ಟೊಮೆಟೊ ಸಾರು ಮಾಡೋದು ಮನೆಯಲ್ಲಿ. ನಾನು ನೋಡಿದ್ದನ್ನು ಹೇಳೋದು ನಿಮಗೆ ಇದೆಲ್ಲ. ಒಂದು ಸರ್ತಿ ನಾನು ಪಂಡರಾಪುರಕ್ಕೆ ಹೋಗಿದ್ದೆ, ಒಂದು ಸಭೆಯಲ್ಲಿ ಅಧ್ಯಕ್ಷತೆ ಕರೆದಿದ್ದರು ಹೋಗಿದ್ದೆ. ಅಲ್ಲಿ ಏನು ಮಾಡಿದ್ದಾರೆ, ಬೆಳಗಾತ ತಿಂಡಿಗೆ ಟೊಮೆಟೊ ಹಾಕಿದ ಉಪ್ಪಿಟ್ಟು, ಮಧ್ಯಾಹ್ನ ಟೊಮೆಟೊ ಸಾರು. ನನಗೆ ಟೊಮೆಟೊ ತಿನ್ನೋದಿಲ್ಲ ನಾನು. ಕಡೆಗೆ ಅಲ್ಲಿ ಆರ್ಗನೈಸರ್ಸ್ ಹತ್ರ ಹೇಳಿದೆ, ನೋಡಿ ಟೊಮೆಟೊ ಹಾಕಬಾರ್ದು ಹೇಳಿ ಅವರಿಗೆ, ಅಡುಗೆಯವರಿಗೆ. ಅದಕ್ಕೆ ಅಡುಗೆಯವ್ರಿಗೆ ಏನು ಗೊತ್ತಾ, ಟೊಮೆಟೊ ಹಾಕದೆ ನನಗೆ ಮಾಡಲಿಕ್ಕೆ ಬರೋದಿಲ್ಲ, ಬೇಕಾದ್ರೆ ತಿನ್ನಲಿ ಇಲ್ಲದೆ ಇರಬಿಡಲಿ. ಅವ್ರು ಟೊಮೆಟೊ ಹಾಕದೆ ಮಾಡಲಿಕ್ಕೆ ಬರೋದಿಲ್ಲ ಅಂತ ಎಂತ ಉಡಾಫೆ ನೋಡಿ. ಹೀಗೆ ಒಂದು ಒಬ್ಬರಿಗೆ ಯಾವುದು ಇಷ್ಟ ಅಲ್ವೋ ಅದನ್ನೇ ಮಾಡೋದು ಬೇಕು ಅಂತ. ಇದು ಮನೆಯಲ್ಲೂ ನಡೆಯುತ್ತದೆ ಅಂಥದ್ದು. ಟೊಮ್ಯಾಟೊ ಬೇಡ ಅಂತ ಗಂಡ ಹೇಳಿದರೆ ಮೆಲ್ಲ ಟೊಮೆಟೊ ಸಾರು ಮಾಡ್ತಾಳೆ ಹೆಂಡತಿ, ಅದೊಂದು ಅವರಿಗೆ ಬೇಡಾದ್ರೆ ಬಿಡಲಿ ನಾವು ತಿನ್ನೋಣ ಅಂತ. ಇಂಥದ್ದೆಲ್ಲ ನಡೀತದೆ. ನಾನು ನೂರಾರು ಮನೆಗಳಲ್ಲಿ ಸುತ್ತಾಡಿದವ, ನೋಡಿದವ. ಜೀವನದಲ್ಲಿ ಒಂದು 70 ವರ್ಷ, ಕನಿಷ್ಠ 70 ವರ್ಷ ಈ ಜೀವನದ ಅನುಭವ ಕಂಡವ. ಇದೆಲ್ಲ ಬೇಕಾದಷ್ಟು ನಡೀತದೆ ಇವತ್ತು ಕೂಡ. ಅದನ್ನು ಹೇಳ್ತಾಳೆ, ಯಾವುದು ಗಂಡ ಇಷ್ಟಪಡುವುದಿಲ್ಲವೋ ಅದನ್ನು ನಾನು ಮನೆಗೆ ತರೋದಿಲ್ಲ, ಅವ್ರು ಏನನ್ನು ಕುಡಿಯೋದಿಲ್ಲವೋ ಅದನ್ನು ನಾನು ಕುಡಿದು ಬಿಟ್ಟುಬಿಟ್ಟೆ. ಆಮೇಲೆ ಹೆಚ್ಚ ನಾಶ್ನಾತಿ ಮೇ ಭರ್ತ, ನನ್ನ ಗಂಡಂದ್ರೆ ಏನನ್ನು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲವೋ ನಾನು ಅದನ್ನು ಮಾಡೋದೇ ಬಿಟ್ಟುಬಿಟ್ಟೆ ಮನೆಯಲ್ಲಿ. ತತ್ಸರ್ವಂ ವರ್ಜ್ಯ. ಹಾಗಾಗಿ ನಮಗೆ ಕ್ಲ್ಯಾಶೇ ಆಗಲಿಲ್ಲ, ಗಂಡನಿಗೂ ಹೆಂಡತಿ ಗಂಡನಿಗೆ ಆತ್ಮೀಯತೆಯಲ್ಲಿ ಎಲ್ಲಿಯೂ ಭಂಗ ಬರಲಿಲ್ಲ. ಇದು ಇಷ್ಟು ಗಂಡಂದಿರ ವರ್ತನೆಗೆ ಅನುವರ್ತನೆ ಮಾಡುವಂಥ ಒಂದು ಪದ್ಧತಿ. ಆದರೆ ಆಮೇಲೆ ಹೇಳ್ತಾಳೆ, ಇಷ್ಟೇ ಅಲ್ಲ, ಮನೆವಾಳ್ತೆಯ ಜವಾಬ್ದಾರಿ ನಾನು ತಗೊಂಡಿದ್ದೇನೆ. ಶತಂ ದಾಸಿ ಸಹಸ್ರಾಣಿ, ಇಲ್ಲೇ ಬರುವಂಥದ್ದು, ಶತಂ ದಾಸಿ ಸಹಸ್ರಾಣಿ ಕೌಂತೇಯಸ್ಯ ಮಹಾತ್ಮನಃ. ನಮ್ಮ ಯಜಮಾನರಿಗೆ ಅರಮನೆಯಲ್ಲಿ ದಾಸಿಯರಿದ್ದಾರೆ, ಎಷ್ಟು ಜನ? ಶತಂ ಸಹಸ್ರಾಣಿ, 100,000, ಅಂದರೆ 1,00,000 ಆಯಿತಾ. 1,00,000 ದಾಸಿಯರು ಅನ್ನೆಲ್ಲಿದ್ದಾರೆ, ಅವ್ರನ್ನೆಲ್ಲ ಯಾರು ನೋಡಿಕೊಳ್ಳೋದು? ನೋಡಿ, ಇದು ಬಹಳ ಮಹತ್ವದಿದ್ದು. ತಾಸಾಂ ನಾಮಚ ರೂಪಂಚ ಭೋಜನಾಚ್ಛಾದನಾನಿಚ ಅಂತ.
ಅವರು ಎಲ್ಲರ 100,000 ಜನರದ್ದು ಹೆಸರು ಗೊತ್ತು ನನಗೆ. ಎದುರು ಸಿಕ್ಕಿದಾಗ ಹೆಸರು ಹೇಳಿ ಮಾತಾಡಿಸ್ತಿದ್ದೆ ಅಂತ. ಇದು ಬಹಳ ಕಷ್ಟದ ಕೆಲಸ. 100,000 ಜನ ಅರಮನೆಯ ಸೇವಕಿಯರಿದ್ದಾರೆ, ಅವರು ಎಲ್ಲರ ಹೆಸರು ಗೊತ್ತು ನನಗೆ. ಅದು ಒಂದು ವಿಶೇಷ ಏನು ಗೊತ್ತುಂಟ, ರಾಣಿಯಾದವಳು ಹೆಸರು ಹೇಳಿ ಕರೆದುಬಿಟ್ರೆ ಕೆಲಸವರು ಕರಗಿಬಿಡ್ತಾರೆ, ಏ ಮಹಾರಾಣಿಯವರಿಗೆ ನನ್ನ ಹೆಸರು ಗೊತ್ತುಂಟು, ನನ್ನನ್ನು ಹೆಸರು ಹೇಳಿ ಕರೆದ್ರು ಅಂತ. ಅವಳು ಎಲ್ಲರ ಹೆಸರನ್ನು ನೆನಪಿಟ್ಟುಕೊಂಡು ಅವಳ ಹೆಸರು. ಇದು ನಮ್ಮಲ್ಲಿ ಸಿಂಡಿಕೇಟ್ ಬ್ಯಾಂಕಿನಲ್ಲಿ ಕೆ ಉಪಯೋಗಗಳಿದ್ದಾರಲ್ಲ, ಅವರಿಗೆ ಈ ಟೆಕ್ನಿಕ್ ಇತ್ತು. ಅವರ ಸ್ಟಾಫ್ ಎಲ್ಲ ಇಡೀ ಅವರ ಬ್ರ್ಯಾಂಚಿನ ಎಲ್ಲ ಸ್ಟಾಫ್ನವರ ಹೆಸರು ಗೊತ್ತಿತ್ತು ಅವರಿಗೆ. ಹಾಗೆ ತಾಸಾಂ ನಾಮಚ ರೂಪಂಚ, ಯಾರ್ಯಾರು ಹೇಗಿದ್ದಾರೆ ಅವರ ಆಕಾರ ಗೊತ್ತು, ಅವರ ಹೆಸರು ಗೊತ್ತು, ಅವ್ರನ್ನ ಹೆಸರು ಕರೆದು ಮಾತನಾಡಿಸ್ತಿದ್ದೆ. ಬರೇ ಮಾತನಾಡಿಸೋದು ಅಷ್ಟೇ ಅಲ್ಲ, ಭೋಜನ ಆಚ್ಛಾದನ ಅನಿಚ, ಅವರಿಗೆ ಬಟ್ಟೆ ಬರೇ ಉಂಟ, ಅವರು ಊಟ ಆಯಿತೋ ಅದರ ವ್ಯವಸ್ಥೆ ನಾನು ನೋಡಿಕೊಳ್ತಿದ್ದೆ. 100,000 ಜನರಿಗೆ ಪುಷ್ಕಳ ಊಟ ಬಟ್ಟೆ ಬರೇ ಕೊಡಿಸುವಂಥ ವ್ಯವಸ್ಥೆ ನನ್ನದು. ಹಾಗಾಗಿ ಅವರು ಏಕಾಹಂ ವೇದ ಸರ್ವಾಸಾಂಸತ, ನಾನು ಒಬ್ಬಳೇ ಅಷ್ಟು ಎಲ್ಲರದ್ದೂ ಗೊತ್ತು. ಅಷ್ಟು ಮಾತ್ರ ಅಲ್ಲ, ಕರ್ಮಚೈವ ಕೃತಾಕೃತಂ, ಯಾರು ಕೆಲಸ ಮಾಡ್ತಾರೆ ಯಾರು ಕಳ್ಳತನ ಮಾಡ್ತಾರೆ, ಕೆಲಸ ಪರ್ಫೆಕ್ಟ್ ಮಾಡದೆ ಮೋಸ, ಅದೆಲ್ಲವನ್ನು ನಾನು ಅಬ್ಸರ್ವ್ ಮಾಡ್ತಿದ್ದೆ ಅಂತ. ಕಷ್ಟ ಅಲ್ವಾ ಇದು? 100,000 ಜನರನ್ನ ಮನೆಯಲ್ಲಿ ಅವರ ಹೆಸರು, ಅವರ ಯೋಗ್ಯತೆ, ಅವರ ಯೋಗಕ್ಷೇಮ ಮತ್ತು ಅವರು ಕೆಲಸ ಸರಿ ಮಾಡ್ತಾರೋ ಇಲ್ಲೋ ಇದೆಲ್ಲವನ್ನು ನೋಡಿಕೊಂಡು ನಮ್ಮ ಮನೆಯಲ್ಲಿ ಯಜಮಾನರಿಗೆ ತಲೆಬಿಸಿಯೇ ಇಲ್ಲದಂತೆ ನಾನು ಮಾಡ್ತಾಯಿದ್ದೇನೆ. ಕರ್ಮ ಚೈವ ಕೃತಾಕೃತಂ, ಇದು ಒಂದೇ ಅಲ್ಲ, ಮತ್ತೊಂದು ಹೇಳ್ತಾಳೆ ಅವಳು. ನಮ್ಮ ಮನೆಯಲ್ಲಿ ಯಜಮಾನರ ಅಭ್ಯುದಯಂ, ಆಮೇಲೆ ಕೋಶ ಅಂದರೆ ಅರಮನೆಯಿಂದ ಬಂದಿರತಕ್ಕಂಥದ್ದು ದುಡ್ಡು, ಅರಮನೆಗೆ ದುಡ್ಡು ಬರುತ್ತೆ ಎಲ್ಲೆಲ್ಲಿಂದ, ಆ ದುಡ್ಡಿನ ಆಯಂ ವ್ಯಯಂ ಚೈವ ಸರ್ವೇಷಾಂ ಏಕಾಹಂ ವೇದ, ಎಲ್ಲ ಬಂದಿರತಕ್ಕ ದುಡ್ಡಿನ ಎಷ್ಟು ಬಂತು, ಎಷ್ಟು ಖರ್ಚಾಯಿತು, ಎಷ್ಟು ಉಳಿಯಿತು, ಇದನ್ನು ನಾನು ಯಜಮಾನರ ತಲೆಬಿಸಿಯೇ ಇಲ್ಲ, ಪ್ರತಿಯೊಂದನ್ನು ನಾನು ಲೆಕ್ಕ ಇಡ್ತಿದ್ದೆ. ಎಷ್ಟು ದುಡ್ಡು ಬಂತು, ಎಷ್ಟು ಖರ್ಚಾಯಿತು, ಎಷ್ಟು ಉಳಿಯಿತು, ಯಾವುದು ಕೂಡ ನಾವು ಅವರಿಗೆ ತಲೆಬಿಸಿ ಮಾಡ್ತಿರಲಿಲ್ಲ. ನಾನು ಒಬ್ಬಳೇ ಅದನ್ನು ನೋಡಿಕೊಂಡು ಎಲ್ಲಿಯೂ ಆರ್ಥಿಕವಾಗಿ ಅಡಚಣೆಯಾಗದಂತೆ ಮನೆ ಮಾಡ್ತೆಯನ್ನು ನಡೆಸ್ತಾ ಇದ್ದೆ ಅಂತ ಸ್ಥೂಲವಾಗಿ ಇಷ್ಟು ಹೇಳಿದವಳು. ಇನ್ನೂ ಅದರ ಸುಮಾರು ಶ್ಲೋಕಗಳಿದೆ, ಆದರೆ ಮುಖ್ಯವಾಗಿ ಒಂದು ಮನೆಯಲ್ಲಿ ಗೃಹಿಣಿಯಾದವಳು ಮಾಡಬೇಕಾದ ಕೆಲಸ ನಾನು ಮಾಡ್ತಾ ಇದ್ದೇನೆ, ಅದನ್ನು ಪರ್ಫೆಕ್ಟಾಗಿ ಮಾಡ್ತೇನೆ, ಆದ್ದರಿಂದ ನನ್ನ ಗಂಡಂದಿರು ನನ್ನನ್ನು ಪ್ರೀತಿಸ್ತಾರೆ, ಮತ್ತು ನನ್ನ ವಿದ್ವತ್ತೆಯನ್ನು ಗುರುತಿಸಿ ನನ್ನ ಹತ್ರ ಕೇಳ್ತಾರೆ. ಇಷ್ಟೇ, ಇದೇನು ದೊಡ್ಡ ಸಂಗತಿ ಏನಲ್ಲ. ಇದರಲ್ಲಿ ಬೇರೆ ಏನು ಹೊಸ ಪ್ರಯೋಗಗಳು, ಮಂತ್ರವಾದ, ಜಪ ಏನೂ ಇಲ್ಲ. ನಾವು ಹೇಗಿರಬೇಕು ಹಾಗೆ ಇದ್ದುಬಿಟ್ರೆ ಗಂಡಂದಿರು ಕೇಳಿದಾಗ ಕೇಳಿಯೇ ಕೇಳ್ತಾರೆ. ನಾವು ಸ್ವಲ್ಪಗಳಲ್ಲೂ ಗುಟ್ಟಿನಲ್ಲಿ ಬೇರೆ ಅವರಿಗೆ ಗೊತ್ತಾಗದಂತೆ ನಾನು ಒಂಥರ ಟೆಕ್ನಿಕ್ ಶುರು ಮಾಡಿದರೆ ಅವರು ತಿರುಗಿ ಬಿಡ್ತಾರೆ. ಇಷ್ಟೇ ವಿಷಯ ಇರೋದು. ಆದ್ದರಿಂದ ಅವಳು ಹೇಳ್ತಾಳೆ, ಅವಳು ಒಂದೇ ವಿಷಯ ಏನು ಅಂದರೆ, ಸುಖಂ ಸುಖೇನೇಹ ನ ಜಾತು ಲಭ್ಯಂ, ಯಾವತ್ತೂ ಸುಖದಿಂದ ಸುಖ ಸಿಗೋಲ್ಲ. ನಾನು ಸುಖ ಪಡಬೇಕು, ಆರಾಮಾಗಿರಬೇಕು, ಕೆಲಸ ಮಾಡಬಾರ್ದು, ಕಷ್ಟಪಡಬಾರ್ದು ಅಂತ ಯಾರು ಹೇಳ್ತಾಳೆ ಅವಳು ಸುಖ ಪಡೆಯೋಲ್ಲ. ನನಗೆ ಇಷ್ಟು ಸುಖ ಪಡಲಿಕ್ಕೆ ಅನುಕೂಲ ಇದೆ, ಇಷ್ಟು ದಾಸದಾಸಿಯರಿದ್ದಾರೆ, ಆದರೂ ನಾನೇ ಕಷ್ಟಪಟ್ಟು ಗಂಡಂದಿರಿಗೆ ಅಡಿಗೆ ಮಾಡಿ ಬಳಸ್ತೇನೆ. ಯಾಕೆ? ಸುಖಂ ಸುಖೇನೇಹ ನ ಜಾತು ಲಭ್ಯಂ, ಯಾವತ್ತೂ ಸುಖ ಪಡಬೇಕು ಅಂತ ಕೈಕಾಲದಲ್ಲಿ ಕೂತ್ಕೊಳ್ತಾರಲ್ವಾ, ಅವ್ರಿಗೆ ಎಂದೂ ಸುಖ ಸಿಗೋದಿಲ್ಲ. ದುಃಖೇನ ಸಾಧ್ವಿ ಲಭತೆ ಸುಖಂಚ. ಅದರಿಂದ ಒಬ್ಬಳು ನಿಜವಾದಂಥ ಹೆಣ್ಮಗಳು ಕಷ್ಟದಿಂದ ಸುಖವನ್ನು ಪಡೀತಾಳೆ. ಅವಳು ಕಷ್ಟಪಟ್ಟಷ್ಟು ಹೆಚ್ಚು ಸುಖ ಜೀವನದಲ್ಲಿ ಸಿಗುತ್ತೆ. ಆರಾಮ ಇರುತ್ತೇನೆಂತಂದರೆ ಆರಾಮ ಇರದೇ ಸುಖ ಸಿಗೋಲ್ಲ. ಆದ್ದರಿಂದ ಸಾ ಕೃಷ್ಣ ಆರಾಧಯ ಸೌಹೃದೇನ, ನೀವು ಏನು ಮಾಡೋದು ಬೇಡ, ಕೃಷ್ಣನನ್ನು ಪ್ರೀತಿಯಿಂದ ನೋಡು, ಪ್ರೇಮದಿಂದ ನೋಡು. ನಿತ್ಯಂ ಪ್ರತಿಕರ್ಮಣಾಚ, ಅವನು ಏನು ಮಾಡಿದರೂ ಅದಕ್ಕೆ ಸರಿಯಾಗಿ ಅದಕ್ಕೆ ಅವನಿಗೆ ಅನುಕೂಲ ಆಗುವಂಥ ಪ್ರತಿಕ್ರಿಯೆ ತೋರು, ಪ್ರೀತಿಯಿಂದ ಸ್ನೇಹದಿಂದ ವರ್ತನೆ ಮಾಡು, ಇಷ್ಟೇ ಸಾಕು, ಇನ್ನೇನೂ ಮಾಡುವುದು ಬೇಡ ಅಂತ ಹೇಳ್ತಾಳೆ. ಸತ್ಯಭಾಮೆ ಅದನ್ನು ಕೇಳಿ ಬಹಳ ಉಪಕಾರ ಆಯಿತು. ಸುಮ್ಮನೆ ಇದೊಂದು ದೇವತೆಗಳ ನಾಟಕ, ಯಾಕೆಂದರೆ ಸತ್ಯಭಾಮಿಗೆ ಗೊತ್ತಿರೋದು ವಿಷಯ ಅಲ್ಲ. ಆದರೆ ಸತ್ಯಭಾಮೆ ಮತ್ತು ದ್ರೌಪದಿಯ ಮೂಲಕ ಸಮಾಜಕ್ಕೆ ಒಂದು ಪಾಠ ಕೊಡಬೇಕು ಅಂತ ಕೃಷ್ಣ ಮಾಡಿದಂಥ ತಂತ್ರ. ಸರಿ ಆಯಿತು, ಸತ್ಯಭಾಮೆ ಹೊರಟು ಹೋಗ್ತಾಳೆ, ಕೃಷ್ಣ ಹೊರಟು ಹೋಗ್ತಾನೆ ಅಷ್ಟೇ.
ಆ ಬಾರಿ ಬಂದ ಇವನ್ನೆಲ್ಲ ಯೋಗಕ್ಷ ವಿಚಾರಿಸ್ಕೊಂಡು ಅಲ್ಲಿ ಮುಖ್ಯ ವಿಷಯ, ಅದಕ್ಕೋಸ್ಕರವೇ ಒಂದು ಉಪಪರ್ವ ಸತ್ಯಭಾಮ ದ್ರೌಪದಿ ಸಂವಾದ ಪರ್ವ ಅಂತ ಒಂದು ಉಪಪರ್ವವನ್ನೇ ಮಾಡಿದ್ದಾರೆ. ಈ ಒಂದು ಉಪಪರ್ವದಲ್ಲಿ ಇರತಕ್ಕಂತಹ ವಿಷಯ ಮುಗಿದ ಮೇಲೆ ಮುಂದೆ ಒಂದು ಘಟ ಇನ್ನೇನು ಅವರು ಬಿಟ್ಟು ಹೋಗಬೇಕು. ಅವನು 12 ವರ್ಷ ಅವಧಿ ಮುಗಿದು ಕಾಲೇನಿಂದ ಅವರ ಒಟ್ಟಿಗೆ ಪರಿವಾರದವರಿದ್ದರು, ಕೆಲಸದವರಿದ್ದರು, ಧೌಮ್ಯಾಚಾರ್ಯರಿದ್ದರು, ಎಲ್ಲರನ್ನು ಬಿಟ್ಟು ಹೋಗಬೇಕು. ಅಜ್ಞಾತವಾಸಕ್ಕಾಗುವಾಗ ಇವರು 5 ಜನ ಮತ್ತು ದ್ರೌಪದಿ ಮಾತ್ರ ಹೋಗಬೇಕು. ಅದರ ಮುಂಚೆ ಹೀಗೆ ಹೋಗಬೇಕು ಅನ್ನುವ ನಡುವೆ ಒಂದು ಪ್ರಸಂಗ ನಡೆಯಿತು ನೋಡಿ. ಆಶ್ರಮದಲ್ಲಿ ದ್ರೌಪದಿ ಇದ್ದಾಳೆ, ಮತ್ತು ಒಬ್ಬಳು ಅವಳು ದಾದಿ ಕೆಲಸದವಳೊಬ್ಬಳು ಇದ್ದರು, ಇಷ್ಟೇ ಆಶ್ರಮದಾಗಿ ಇದ್ದದ್ದು. ಮತ್ತು ಧೌಮ್ಯಾಚಾರ 3 ಜನ ಆಶ್ರಮದಲ್ಲಿದ್ದರು. ಪಾಂಡವರು ಬೇಟೆಗೋಸ್ಕರ ಹೋಗಿದ್ದರು, 4 ಜನ 4 ದಿಕ್ಕಿಗೆ ಆಶ್ರಮದಲ್ಲಿ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ಒಂದು ಪ್ರಸಂಗ ನಡೆಯಿತು. ಈ ಜಯದ್ರಥ ಇದ್ದಾನಲ್ಲ, ಜಯದ್ರಥ ಅಂದರೆ ಇನ್ನೇನೂ ಅಲ್ಲ, ಅವನು ದುಶ್ಶಲೆಯ ಗಂಡ, ಅಂದರೆ ಪಾಂಡವರ ತಂಗಿಯ ಗಂಡ ಭಾವನಂಟ. ಆ ಜಯದ್ರಥ ಅವನೊಟ್ಟಿಗೆ ಒಬ್ಬ ಅವನ ದೋಸ್ತು ಕೋಟಿಕಾಶ್ಯ, ಇನ್ನು ಕೆಲವು ರಾಜರುಗಳೆಲ್ಲ ಸೇರಿಕೊಂಡು ಆ ದಾರಿಯಲ್ಲಿ ಸೈನ್ಯದ ಜೊತೆ ಹೋಗ್ತಾ ಇದ್ದಾರೆ. ಎಲ್ಲಿ ಹೊರಟದವರು? ಅವ್ರ ಕೆಲಸ ಏನಿಲ್ಲ, ಅವ್ರಿಗೆಲ್ಲೋ ಒಂದು ಸ್ವಯಂವರ, ಆ ಹುಡುಗಿ ಸಿಕ್ಕಿದ್ರೆ ಸಿಗಲಿ ಅಂತ ಇವರು ಹೊರಟಿದ್ದಾರೆ. ಸ್ವಯಂವರಕ್ಕೆ ಹೋಗಿ ಕೂತ್ಬಿಡೋದು, ಮಾಲೆ ಹಾಕಿದರೆ ಆಗಲಿ ಅಂತ ಹುಡುಗಿ. ಸರಿ, ಈ ಸ್ವಯಂವರ ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದಾರೆ ದಾರಿಯಲ್ಲಿ. ಅವ್ನು ನೋಡಿಲ್ಲ, ಅವನು ಜಯದ್ರಥ ದ್ರೌಪದಿಯನ್ನು ನೋಡೇ ಇಲ್ಲ. ಹೋಗ್ತಾನೆ ದಾರಿಯಲ್ಲಿ, ರಸ್ತೆ ಬದಿಯಲ್ಲಿ ಇವರ ಆಶ್ರಮ ಇದೆ, ಇವು ಗಾಡಿ ಹೋಗ್ತಾ ಇದೆ, ಗಾಡಿ ಅವ್ರು ನೋಡ್ತಾಳೆ, ಅವಳು ಹೊರಗೆ ನಿಂತಿದ್ದಾಳೆ. ಯಾಕೆಂದರೆ ಪಾಂಡವರು ಹೊರ ಹೋಗಿದ್ದಾರಲ್ಲ, ಸುಮ್ಮನೆ ಎಲ್ಲಿ ಬರ್ತಾರೆ ಎಷ್ಟೊತ್ತಿ ಬರ್ತಾರೆ ನೋಡ್ತಾ ದ್ರೌಪದಿ ಹೊರಗೆ ನಿಂತಿದ್ದಾಳೆ. ಇವನು ನೋಡ್ತಾನೆ, ಕೋಟಿಕಾಶನ ಹೇಳ್ತಾನೆ, ಹೌದಯ್ಯ ನಾವೀಗ ಮದುವೆ ಹೋಗ್ರಿ, ಯಾಕೆ ಈ ಹುಡುಗಿಯನ್ನೇ ಹರಿಸ್ಕೊಂಡು ಹೋಗೋಣ. ಯಾವ ಮದುವೆ ಹೋದರೂ ಇದಕ್ಕಿಂತ ಚಂದದ ಹುಡುಗಿ ಇರಲಿಕ್ಕೆ ನೋಡಿ, ಯೋಚನೆ ಮಾಡಿ. ಆವಾಗ ದ್ರೌಪದಿಗೆ ಸುಮಾರು 70 ವರ್ಷ ವಯಸ್ಸು, ಆದರೆ ಅವಳು ಎಷ್ಟು ಚಂದ ಇದ್ಲು ಅಂದರೆ 18 ವರ್ಷದ ಹುಡುಗಿಯರಾಗೇ ಇದ್ಲು. ಇಷ್ಟು ಚಂದದ ಹುಡುಗಿ ಇಲ್ಲೇ ಇರುವಾಗ ನಾವು ಬಹುನ ಮದುವೆ ಮಂಟಪಕ್ಕೆ ಹೋಗಿ ಅಲ್ಲಿ ಸ್ವಯಂವರದಲ್ಲೇ ಡೌಟ್ಫುಲ್, ಅದು ಮಾಲೆ ನನಗೆ ಹಾಕ್ಬೋದು ಇನ್ನೊಬ್ಬರಿಗೆ ಹಾಕ್ಬೋದು, ಅಲ್ಲಿ ಆ ಸಂದಿಗ್ಧವಾದ ಪರಿಸ್ಥಿತಿಯಲ್ಲಿ ನಮ್ಮನ್ನು ಸೇರಿಸಿಕೊಳ್ಳೋದ್ರ ಬದಲು ಈ ಹುಡುಗಿಯನ್ನು ಹಾರಿಸ್ಕೊಂಡು ಹೋಗೋಣ. ಅವಳು ಯಾರು ಎಂಥದ್ದು ವಿಚಾರಿಸುವಂತ ಕೋಟಿಕಾಶ್ಯನನ್ನು ಕಳಿಸಿಕೊಡ್ತಾನೆ ಜಯದ್ರಥ. ಜಯದ್ರಥ ಹೋದ ಕೂಡಲೇ ಅವನು ಕೋಟಿಕಾಶ್ಯ ಹೋಗ್ತಾನೆ, ಹೋಗಿ ಕೇಳ್ತಾನೆ, ಯಾರಮ್ಮ ನೀನು, ಏನು ಕಥೆ? ಅವಳು ಪಾಪ ಸೀದಾ ಹೇಳ್ತಾಳೆ, ನಾನು ಪಾಂಡವರ ಹೆಂಡತಿ ದ್ರೌಪದಿ, ಪಾಂಡವರು ಬೇಟೆಗೆ ಹೋಗಿದ್ದಾರೆ, ಬನ್ನಿ ಒಳಗೆ ಬನ್ನಿ, ಬಾಯರಿಕೆ ತಗೊಳ್ಳಿ. ಸಹಜವಾಗಿ ಹೆಣ್ಮಕ್ಳು ಬಂದ ಕೂಡಲೇ ಯಾರನ್ನಾದ ಅತಿಥಿ ಸತ್ಕಾರ, ನೀವೆಲ್ಲ ಬನ್ನಿ ಒಳಗೆ ಬಾಯರಿಕೆ ತಗೊಳ್ಳಿ ಅಂತ ಅಷ್ಟು ಹೇಳಿದ್ದರೆ ಅವನು ಬಂದುಬಿಟ್ಟ ಒಳಗೆ. ಯಾರು? ಜಯದ್ರಥ. ಅವನಿಗೆ ಒಳಗೆ ಬಂದು ಅವಳನ್ನು ಪೂಜೆ ಮಾಡಬೇಕಾಗಿತ್ತು. ಜಯದ್ರಥ ಒಳಗೆ ಬಂದ, ಕೋಟಿಕಾಶಿ ಬಂದ, ಅವನು ಒಟ್ಟಿಗಿದ್ದ ಬೇರೆ ಪುಟಕೋಶಿ ರಾಜರ ಪುತ್ರರೆಲ್ಲ ಒಳಗೆ ಬಂದರು. ಅವಳು ಆಸನ ಕೊಟ್ಟು ಬಾಯರಿಕೆ ಕೊಡಬೇಕು ಅಂತಂದರೆ ಅವರೇನು ಮಾಡ್ತಾನೆ, ಅವಳ ಸೀರೆ ಅಂಚನ್ನು ಹಿಡಿದು ಬಿಡ್ತಾನೆ. ನೀನೇ ಬಾ ನಮ್ಮ ಜೊತೆಗೆ, ನೀನು ಯಾಕೆ ಇಲ್ಲಿ ಒದ್ದಾಡ್ತಿ, ಯಾಕೆ ಈ ಕಾಡಿನಲ್ಲಿ ಗಂಡಂದಿರ ಜೊತೆಗೆ ಒಟ್ಟಾಡ್ಬಿಡ್ತಿ, ಬಾ ಅಂತ ಅವಳು ಒಂದು ಜಾಡಿಸಿ ಬಿಡುತ್ತಾಳೆ, ಎಲ್ಲೋ ಹೋಗಿ ಬಿದ್ದುಬಿಡ್ತಾನೆ ಅವನು ಜಯದ್ರಥ. ಅಷ್ಟಾದಾಗ ಸಿಟ್ಟುವಂತ ಅವರಿಗೆಲ್ಲ, ಅವರೆಲ್ಲ ಕ್ಷತ್ರಿಯರು ಒಟ್ಟು ಸೇರಿ ಅವಳನ್ನು ಬಲವಂತವಾಗಿ ಅವರ ಗಾಡಿಗೆ ಎತ್ತಿಕೊಂಡು ಹೋಗ್ತಾರೆ. ಅವಾಗ ಹೇಳ್ತಾಳೆ ಅವಳು, ಇವರಿಗೆ ಅವರ ಪುರೋಹಿತರ ದೌಮ್ಯಾಚಾರ್ಯರ ಹತ್ರ ಹೋಗಿ ನಮಸ್ಕಾರ ಮಾಡಿ ಹೇಳಿ ನಮ್ಮ ಗಂಡಂದಿರಿಗೆ ಸುದ್ದಿ ಮುಟ್ಟಿಸಿ ನನ್ನನ್ನು ಇವನು ಗಾಡಿಯಲ್ಲಿ ಎತ್ತಿಕೊಂಡು ಹೋಗ್ತಾ ಇದ್ದಾನೆ, ನಾನು ಧೈರ್ಯವಾಗಿ ಹೋಗಿ ಗಾಡಿಯಲ್ಲಿ ನಿಲ್ತಾಳೆ, ತಿಳಿಸಿಬಿಡಿ ಪಾಂಡವರಿಗೆ ಅಂತ. ದೌಮ್ಯಾಚಾರ್ಯರು ಭೀಮಾ ಅರ್ಜುನ ಕರೀತಾರೆ, ಕರೆದು ದ್ರೌಪದಿಯನ್ನು ಅಷ್ಟು ಕರೆದು ಅವರೂ ಕೂಡ ಆ ಗಾಡಿಯ ಜೊತೆಗೆ ಹಿಂಬದಿಯಿಂದ ನಡ್ಕೊಂಡು ಹೋಗ್ತಾರೆ. ಯಾಕೆಂದರೆ ಪದಾತಿಗಳು ಕೈ ಕಾಲುಗಳಿದ್ದರಲ್ಲ ಅವ್ರ ಜೊತೆಗೆ ದ್ರೌಪದಿಗೆ ರಕ್ಷಣೆ ಏನೂ ಆಗದಂತೆ ನೋಡಲಿಕ್ಕೆ ಹೋಗ್ತಾರೆ. ಇಷ್ಟೊತ್ತಿಗೆ ಪಾಂಡವರು ಬರ್ತಾರೆ, ಬಂದು ಕೇಳ್ತಾರೆ. ಕೇಳಿದರೆ ಆ ದಾದಿ ಇದ್ದಾಳಲ್ಲ ಕೆಲಸದವಳು, ಅವಳು ಹೇಳ್ತಾಳೆ, ಯಾರೋ ಒಬ್ಬ ಜಯದ್ರಥ ಅಂತೆ ಬಂದ, ಬಂದು ಎತ್ಕೊಂಡು ಹೋಗಿದ್ದಾನೆ ನಿಮ್ಮ ಹೆಂಡತಿಯನ್ನು ಅಂತ. ಸರಿ, ಭೀಮಾರ್ಜುನರು ಬೆನ್ನು ಹತ್ತುತ್ತಾರೆ. ದ್ರೌಪದಿ ಇವನು ಧರ್ಮರಾಜನೂ ಬರ್ತಾನೆ, ನಕುಲ ಭೀಮಾರ್ಜುನ ಎಲ್ಲರೂ ಬೆನ್ನು ಹತ್ತುತ್ತಾರೆ. ಬೆನ್ನು ಹತ್ತಿ ಹೋದರೆ ಅವನು ಅಷ್ಟು ಜನ ಸೈನಿಕರೆಲ್ಲ ಇದ್ದಾರೆ, ಅಷ್ಟು ಜನ ಸೈನಿಕರು ಮತ್ತು
ಇವರು ರಥ ರಾಜಕುಮಾರರು ಅವರ ಆಯುಧ ಅಸ್ತ್ರ ಒಂದು ಸಣ್ಣ ಯುದ್ಧವೇ ಆಗುತ್ತೆ. ಅಲ್ಲಿ ಸಣ್ಣ ಯುದ್ಧವೇ ಆಗಿ ಇವ್ರನ್ನೆಲ್ಲ ಸೋಲಿಸಿಬಿಡ್ತಾರೆ ಭೀಮಾರ್ಜುನರು. ದ್ರೌಪದಿಯನ್ನು ರಥದಿಂದ ಇಳಿಸಿ ಆಶ್ರಮಕ್ಕೆ ಕಳಿಸಿಬಿಡ್ತಾರೆ ನಕುಲ ಸಹದೇವರ ಜೊತೆಗೆ. ಆದರೆ ಇವನು ತಪ್ಪಿಸಿಕೊಳ್ಳಿಗೆ ಬಿಡೋದಿಲ್ಲ. ಧರ್ಮರಾಜ ಹೇಳ್ತಾ ಇದ್ದಾನೆ, ಏ ನಮ್ಮ ತಂಗಿ ಗಂಡ ಅವನು ಏನು ಮಾಡಬೇಡಿ, ಅವನಿಗೆ ಯಾರಿಗೇನಾದರೂ ಇವನಿಗೆ ಸಂಕಟ. ಅಯ್ಯೋ ಅವನು ನಮ್ಮ ತಂಗಿ ಗಂಡ, ದುಶ್ಚಳೆಯ ಗಂಡ ಅವನು, ಅವನಿಗೇನು ಮಾಡಬೇಡಿ ಏನು ಮಾಡಬೇಡಿ ಅಂತ ಹೇಳ್ತಾ ಇದ್ದಾನೆ. ಹೋಗಿ ಭೀಮಸೇನ ಅವನ ಜುಟ್ಟು ಹಿಡಿದು ಹೇಳ್ಕೊಂಡು ಬಂದುಬಿಟ್ಟ. ಆಮೇಲೆ ಆರಾಮ ಇಲ್ಲಿ ಆಶ್ರಮ ಕರ್ಕೊಂಡು ಬಂದ. ಆಶ್ರಮ ಕರೆಸ್ಕೊಂಡು ಬಂದು ಪಂಚಚೂಡ ಅಂತ ಐದು ಕಡೆ ಜುಟ್ಟು ಬಿಟ್ಟು ಉಳಿದೆಲ್ಲ ಕತ್ತರಿಸಿಬಿಟ್ಟ ಅಂತೆ. ಅವನು ವಿರೂಪ ಮಾಡಿ ಧರ್ಮರಾಜನ ಕಾಲಿಗೆ ಅಡ್ಡ ಹಾಕಿಸಿದ. ಅರೆ ಬಿಡು ಮಾರಾಯ, ನಮ್ಮ ತಂಗಿ ಗಂಡ ಅಲ್ವಾ, ಯಾಕೆ ಸುಮ್ಮನೆ ಅವನು ಮರ್ಯಾದೆ ತೆಗಿತೆ ಬಿಡು ಅಂತ ಧರ್ಮರಾಜ. ಬಿಡಬೇಕಾದ್ರೆ ತಪ್ಪಾಯಿತು ಅಂತ ಕಾಲಿಗೆ ಅಡ್ಡ ಬಿದ್ದು ಕೇಳಬೇಕು, ಇದ್ರೆ ಬಿಡೋಲ್ಲ ಅಂತ ಭೀಮಸೇನ. ಕಡೆಗೆ ಅವನು ತಪ್ಪಾಯಿತು ಅಂತ ಅಡ್ಡ ಬೀಳ್ತಾರೆ, ಯಾಕಂದರೆ ಹೋಗಬೇಕಲ್ಲ ತಪ್ಪಿಸ್ಕೊಂಡು. ತಪ್ಪಾಯಿತು ಅಂತ ಧರ್ಮರಾಜನೇ, ಧರ್ಮರಾಜನೇ ತಪ್ಪಾಯಿತು ಅಂತ ಹೇಳಿದ್ರೆ ಸಾಲದು, ದ್ರೌಪದಿಗೆ ತಪ್ಪಾಯಿತು ಅಂತ ಹೇಳಿ ಅಂತಾನೆ ಭೀಮಸೇನ. ದ್ರೌಪದಿ ಮುಖ ನೋಡ್ತಾನೆ, ದ್ರೌಪದಿ ಏನು ಹೇಳ್ತಾಳೋ ಅದನ್ನು ನಾನು ಮಾಡೋದು, ದ್ರೌಪದಿ ಬಿಡಿ ಅಂತ ಬಿಡ್ತೇನೆ, ಬಟ್ ದ್ರೌಪದಿಗೆ ಅವಳು ಕಾಲಿಗಡ್ಡ ಬಿದ್ದು ತಪ್ಪಾಯಿತು ಅಂತ ಹೇಳಬೇಕು. ಇನ್ನು ಮೇಲೆ ಹುಡುಗಿಯರನ್ನು ಚುಡಾಯಿಸುವ ಕೆಲಸ ಅವನು ಮಾಡಬಾರ್ದು. ಹೋಗಿ ದ್ರೌಪದಿ ಹತ್ರ ಹೋಗಿ ಕ್ಷಮೆ ಕೇಳ್ತಾನೆ, ನಾನು ಮಾಡಿದ ತಪ್ಪಾಯಿತು, ನನ್ನನ್ನು ಬಿಡ್ಬಿಟ್ಟು. ದ್ರೌಪದಿ ಹೇಳ್ತಾನೆ ಬಿಟ್ಟುಬಿಡಿ ಹೋಗ್ಬೇಕಾಗಿ. ಇದು ಕಾಡಿನಲ್ಲಿ ಕೊನೆಗೆ 12-12 ವರ್ಷದ ಕೊನೆಯಲ್ಲಿ ನಡೆದ ಒಂದು ವಿಚಿತ್ರ ಘಟನೆ. ಅಂದರೆ ಇದನ್ನು ತೋರಿಸೋದು ಏನಂದರೆ, ದ್ರೌಪದಿ 70 ವರ್ಷ ವಯಸ್ಸಿನಲ್ಲಿಯೂ ಎಷ್ಟು ಸುಂದರಿಯಾಗಿದ್ದರು ಅಂದರೆ ಚಿಕ್ಕ ಹುಡುಗಿಯಾಗಿದ್ದರು, ಎಲ್ಲರೂ ಅವಳನ್ನು ನೋಡಿ ಮೋಹಗೊಳ್ಳೋದು. ಇನ್ನು ಮುಂದೆ ಕೂಡ ಉಂಟಲ್ಲ ಕೀಚಕನ ಕಥೆ. ಹಾಗಾಗಿ ಬಿಟ್ಟುಬಿಟ್ಟ ಭೀಮಸೇನ, ಇಲ್ಲದೇ ಬಿಡ್ತಿರಲಿಲ್ಲ, ದ್ರೌಪದಿ ಬಿಟ್ಟುಬಿಡಿ ಅಂತ ಹೇಳಿದ್ಲು, ಬಿಟ್ಟುಬಿಟ್ಟ. ಅಲ್ಲಿಂದ ಅವನು ಮತ್ತೆ ಮದುವೆಗೆ ಹೋದ್ನೋ ಮನೆಗೆ ಹೋದ್ನೋ ಗೊತ್ತಿಲ್ಲ, ಮದುವೆ ಹೋದರೆ ಯಾವ ಹುಡುಗಿ ಮಾಲೆ ಹಾಕತ್ತೆ, ತಲೆ ಕತ್ತರಿಸಿ 7 ಜುಟ್ಟು ಮಾಡಿ ಇಟ್ಟಿದ್ದಾರೆ. ಸೊ ಸೀದೆ ಮನೆಗೆ ಹೋಗಿರಬೇಕು ಅವನು. ಹೀಗೆ ಆಗಿ ಎಲ್ಲ ಆಯಿತು 12 ವರ್ಷ. ಆಮೇಲೆ ಮತ್ತು ಕೆಲವು ಘಟನೆಗಳಾಗ್ತವೆ, ಅಜಗರದ ಹತ್ರ ಮಾತನಾಡೋ ಇದೆಲ್ಲ ಕಥೆಗಳಾಗ್ತವೆ, ಅದೆಲ್ಲ ದ್ರೌಪದಿಗೆ ನೇರ ಸಂಬಂಧಪಟ್ಟದ್ದಲ್ಲ. ಅಂತೂ 12 ವರ್ಷ ಮುಗಿಯಿತು. 12 ವರ್ಷ ಮುಗಿದಾಗ ನೋಡಿ, ಒಂದು ಕೆಲಸ ಒಂದೊಂದು ಕೆಲಸ. ಅರ್ಜುನ ದೇವಲೋಕಕ್ಕೆ ಹೋದಾಗ ಊರ್ವಶಿ ಅವನನ್ನು ಬಯಸಿದ್ಲು. ಊರ್ವಶಿ ಬಯಸಿದಾಗ ಅರ್ಜುನ ಹೇಳಿದ, ನೀನು ಇಂದ್ರನ ಪ್ರೇಯಸಿ ಅಂದರೆ ನನಗೆ ತಾಯಿಗೆ ಸಮಾನ, ನಾನು ನಿನ್ನನ್ನು ಮುಟ್ಟುವುದಿಲ್ಲ ಅಂತ ಹೇಳಿದ. ಸಿಟ್ಟು ಬಂತು, ಶಾಪ ಕೊಟ್ಟುಬಿಟ್ಲು, ನೀನು ನಪುಂಸಕನಾಗಿ ಹೋಗು ಅಂತ. ಅದು ಯಾಕೆ ಹಾಗಾಯಿತು ಗೊತ್ತಾ, ಅದು ಪಾಂಡವರ ಅಜ್ಞಾತವಾಸಕ್ಕೆ ಒಂದು ದೊಡ್ಡ ಹೆಲ್ಪ್ ಆಯಿತು. ಅದರಿಂದ ಇಲ್ಲದಿದ್ದರೆ ಅರ್ಜುನ, ಇವ್ರು 4 ಜನ ಗಂಡಸರು ದ್ರೌಪದಿ ಬಂದರೆ ಎಲ್ರಿಗೂ ಸಂಶಯ ಬರ್ತಿತ್ತು. ಇವರು 4 ಜನ ಪಾಂಡವರು, 5 ಜನ ಮತ್ತು ದ್ರೌಪದಿ, ಇವರು ಪಾಂಡವರೇ. ಯಾಕೆಂದರೆ ಪಾಂಡವರು ಅಂದರೆ ಎಲ್ಲೋ ಅಜ್ಞಾತವಾದ ಮನೆತನ ಅಲ್ಲ, ಜಗತ್ತಿನಲ್ಲಿ ಎಲ್ಲ ಕಡೆ ಅವರ ಹೆಸರು ಪ್ರಸಿದ್ಧ, ನೋಡದೇ ಇದ್ದವರು ಇರ್ಬೋದು. ಆದರೆ 5 ಜನ ಗಂಡಸರು ಮತ್ತು ಒಂದು ಹೆಂಗಸು ಅಜ್ಞಾತವಾಸಕ್ಕೆ ಬಂದುಬಿಟ್ಟರೆ ಪಾಂಡವರು ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ದೇವತೆಗಳು ಏನು ಮಾಡಿದರು, ಇವನನ್ನು ನಪುಂಸಕನನ್ನಾಗಿ ಮಾಡಿಬಿಟ್ರು. ಇಂದ್ರ ಹೇಳ್ತಾನೆ, ಅಜ್ಞಾತವಾಸದಲ್ಲಿ ನಿನಗೆ ಉಪಯೋಗ ಬೀಳುತ್ತೆ, ನೀನು ಚಿತ್ರಸೇನ ಹತ್ರ ಡ್ಯಾನ್ಸ್ ಅಭ್ಯಾಸ ಮಾಡು, ನೀನು ಬೃಹನ್ನಳ ಅಂತ ಹೆಸರಿನಲ್ಲಿ ಆಚೆ ಗಂಡು ಅಲ್ಲ ಈಚೆ ಹೆಣ್ಣು ಅಲ್ಲ ನಪುಂಸಕ ಅಂದರೆ ಆ ಥರ ನೀನು ಅಲ್ಲಿ ನಾಟ್ಯ ಹೇಳಿಕೊಂಡಿರು. ಆವಾಗ ಪಾಂಡವರ 5 ಜನ ಅಂತ ಸಂಶಯವೇ ಬರೋದಿಲ್ಲ, ಇದು ಯಾರೋ ಒಂದು ಹೆಂಗಸು ಅಂತಾಗತ್ತೆ ಅಂತ. ಅವರಿಗೆ ಮುಂದೆ ಅಜ್ಞಾತವಾಸಲು ಉಪಕಾರ ಆಗೋದಕ್ಕೋಸ್ಕರವೇ ಹೀಗೆ ಮಾಡಿತ್ತು. ಅದರ ನಂತರ ಕೊನೆಗೆ ಅವನು ಯಮ ಬಂದು ಬಕದ ರೂಪದಲ್ಲಿ ಕೆಲವು ಪ್ರಶ್ನೆಗಳನ್ನು ಹಾಕ್ತಾನೆ, ಅದಕ್ಕೆ ಉತ್ತರ ಕೊಡುವಂತ. ಆ ಉತ್ತರ ಧರ್ಮರಾಜ ಕೊಟ್ಟಾಗ ಅದರಲ್ಲಿ ಒಂದು ಮುಖ್ಯವಾದ ಮಾತು ಬರುತ್ತೆ, ಬ್ರಾಹ್ಮಣರು ಅಂದರೆ ಯಾರು ಅಂತ. ಬಹಳ ಮಹತ್ವದ ಪ್ರಶ್ನೆ ಇದು. ಅದಕ್ಕೆ ಹೇಳ್ತಾಳೆ, ನವೈ ಶೂದ್ರೋ ಭವೇ ಶೂದ್ರ ಬ್ರಾಹ್ಮಣೋ ನಚ ಬ್ರಾಹ್ಮಣ ಯಸ್ಯೈತ ಲಕ್ಷ್ಯತೆ ಲಕ್ಷ್ಮ ಸ ಬ್ರಾಹ್ಮಣ ಇತಿ ಇರಿತಃ. ಯಾರು ಬ್ರಾಹ್ಮಣ ಬ್ರಾಹ್ಮಣ ಅಲ್ಲ, ಶೂದ್ರ ಶೂದ್ರ ಅಲ್ಲ ಅಂತಂದ್ಬಿಡ್ತಾರೆ ಅವನು. ಇದು ನಿಜವಾಗಿ ಮಹಾಭಾರತದ ಫಿಲಾಸಫಿ ಇದು. ಯಾರು ಹುಟ್ಟಿನಿಂದ ಬ್ರಾಹ್ಮಣ ಆಗೋದಿಲ್ಲ, ಯಾರು ಹುಟ್ಟಿನಿಂದ ಶೂದ್ರ ಆಗೋದಿಲ್ಲ, ಮತ್ತು ಯಾರಲ್ಲಿ ಬ್ರಾಹ್ಮಣಿಕ್ ಕ್ವಾಲಿಟಿ ಇದೆಯೋ ಅವನು ಬ್ರಾಹ್ಮಣ, ಅವನ ತಂದೆ ಶೂದ್ರ ಇರ್ಬೋದು.
ಯಾರಲ್ಲಿ ಶೂದ್ರ ಕ್ವಾಲಿಟಿ ಇದೆಯೋ ಅವನ ತಂದೆ ಬ್ರಾಹ್ಮಣ ಆದರೂ ಅವನು ಶೂದ್ರ. ಸೇತ ದೃಶ್ಯತೆ ಲಕ್ಷ್ಮ, ಆ ಲಕ್ಷಣ ಯಾರಲ್ಲಿದೆ ಅದರಿಂದ ಬ್ರಾಹ್ಮಣಿಕ ಕ್ವಾಲಿಟಿ ಇರುವವನು ಬ್ರಾಹ್ಮಣ. ಅದು ಯಾವುದದು? ಶಮದಮಾದ ಸಂಪತ್ತಿ, ಪ್ರಾಮಾಣಿಕತೆ, ಯಶಾಂ ಸತ್ಯಂ ಏಕತಾಚ, ಇದೆಲ್ಲ ಬ್ರಾಹ್ಮಣರ ಧರ್ಮ ಯಾರಲ್ಲಿದೆ ಅವರು ಬ್ರಾಹ್ಮಣರು. ಯಾರಲ್ಲಿ ಆ ಬ್ರಾಹ್ಮಣ ಧರ್ಮ ಇಲ್ಲ ಅವನು ಜನಿವಾರ ಇದ್ದ ಕೂಡಲೇ ಅವನು ಬ್ರಾಹ್ಮಣ ಆಗೋದಿಲ್ಲ, ಅವನ ಅಪ್ಪ ಬ್ರಾಹ್ಮಣ ಆದ್ದರಿಂದ ಅವನು ಬ್ರಾಹ್ಮಣ ಆಗೋದಿಲ್ಲ. ಇದು ವೇದಾಂತದ ಫಿಲಾಸಫಿಯ, ಇಂಡಿಯನ್ ಫಿಲಾಸಫಿಯ ತೀರ್ಮಾನ ಇದು. ಅದನ್ನು ಅಲ್ಲಿ ಹೇಳ್ತಾನೆ, ಇಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಯಾಕೆ ಅವನು ಬಂದದ್ದು ಅಂದರೆ, ಯಮ ಧರ್ಮರಾಜ ಅವನ ದೇವತಾರ ಅಲ್ವಾ, ಅವನೊಂದು ವರ ಕೊಡಲಿಕ್ಕೆ ಬಂದದ್ದು. ಏನೇ ಆದರೂ ನಿಮ್ಮ ಪ್ರಭಾವದಿಂದ ಜನರಿಗೆ ಗೊತ್ತಾಗಿಬಿಡುತ್ತೆ, ಅಜ್ಞಾತವಾಸರ ಗೊತ್ತಾದರೆ ನೀವು ಮತ್ತೆ 12 ವರ್ಷ ವನವಾಸ ಮಾಡಬೇಕಾಗತ್ತೆ. ಆದ್ದರಿಂದ ನಿಮಗೆ ನನ್ನದೊಂದು ವರ ಏನು ಅಂದರೆ, ಇನ್ನು 1 ವರ್ಷ ನೀವು ಏನು ಮಾಡಿದರೂ ನೀವು ಪಾಂಡವರು ಅಂತ ಜನರಿಗೆ ಗುರುತಾಗುವುದಿಲ್ಲ, ದ್ರೌಪದಿಯದ್ದು ನಿಮ್ಮದು ಗುರುತಾಗು, ಆ ರೀತಿ ನಮ್ಮ ದೇವತೆಗಳ ವರ ಇದೆ ನಿಮಗೆ, ನೀವು ಅಜ್ಞಾತವಾಸಕ್ಕೆ ಹೋಗಿ ಅಂತ ಆಯಿತು. ಅಜ್ಞಾತವಾಸಕ್ಕೆ ಹೊರಟ ಮೇಲೆ ಎಲ್ಲಿ ಹೋಗೋದು ಅಂತ ವಿಚಾರ ಆಯಿತು. ಕಡೆಗೆ ವಿರಾಟನಗರದಲ್ಲಿ ಹೋಗಿರೋಣ, ವಿರಾಟನಗರಕ್ಕೆ ಹೋಗೋದು ಅಂತಾಯಿತು. ಎಲ್ಲ ಪರಿವಾರವನ್ನು ಬಿಟ್ಟು ಧೌಮ್ಯಾಚಾರ್ಯರನ್ನು ಕಳಿಸಿಕೊಟ್ಟು ಇವರು ಕೇವಲ 5 ಜನ ಮತ್ತು ದ್ರೌಪದಿ ವಿರಾಟನಗರಕ್ಕೆ ಹೊರಟರು. ಇವರದ್ದೆಲ್ಲ ಆಯುಧ ಇತ್ತಲ್ಲ, ಭೀಮದ ಗದೆ ಇತ್ತು ಭೀಮನ ಕೈಯಲ್ಲಿ, ಗಾಂಡೀವ ಇತ್ತು ಅರ್ಜುನನ ಕೈಯಲ್ಲಿ, ಇದನ್ನೆಲ್ಲ ಏನು ಮಾಡಬೇಕು? ಅದನ್ನು ಸಮೀಪದಲ್ಲೇ ಇರತಕ್ಕಂಥ ಒಂದು ಶಮಿ ವೃಕ್ಷದಲ್ಲಿ ಅದನ್ನು ಚರ್ಮದಲ್ಲಿ ಸುತ್ತಿ ಮೇಲೆ ಕಟ್ಟಿದರು. ಅದು ಯಾಕೆ ಮೇಲೆ ಕಟ್ಟಿದ್ದು ಅಂತ ಜನ ಕೇಳ್ತಾರೆ. ನೋಡಿ, ಇದೆಲ್ಲ ವಿಷಯಗಳು ಗೊತ್ತಾಗಬೇಕಾದರೆ ನಮಗೆ ಬರೀ ಸಂಸ್ಕೃತದ ಪುರಾಣ ಓದಿದವರಿಗೆ ಮಹಾಭಾರತ ಆಗೋಲ್ಲ. ಇದು ಎಂಥದ್ದು ಅಂದರೆ, ಅವರು ಏನು ಹೇಳಿದ್ದಾರೆ ಗೊತ್ತುಂಟ, ನಾವು ವಿದೇಶಿಯರು ಅಂತ, ನಾವು ಪರ್ಷಿಯಾದಿಂದ ಬಂದವರು ಅಂತ ಹೇಳಿದ್ದಾರೆ, ಈ ಭಾರತೀಯರೇ ಅಲ್ಲ ಅಂತ. ಈ ಪರ್ಷಿಯಾದಲ್ಲಿ ಪಾರ್ಸಿಗಳ ಸಂಪ್ರದಾಯ ಏನಂದರೆ, ಹೆಣವನ್ನು ಸುತ್ತಿ ಆ ಮರದಲ್ಲಿ ಕಟ್ಟೋದು. ಅವರು ಹೆಣವನ್ನು ಹೂಳ್ತಿರಲಿಲ್ಲ, ಸುಡ್ತಿರಲಿಲ್ಲ, ಅದನ್ನು ಹಕ್ಕಿಗಳು ತಿಂದು ಹೋಗಬೇಕು. ಅದಕ್ಕೋಸ್ಕರ ಇವರು, ನಾವು ಅದನ್ನು ಯಾಕೆ ಅಂದರೆ ಅದು ನಮ್ಮ ತಾಯಿಯ ಮೃತದೇಹ, ಅದನ್ನು ಹಕ್ಕಿಗಳು ತಿನ್ನಬೇಕು, ಪ್ರಾಣಿಗಳು ಕೆಳಗೆ ಇರಬಾರ್ದದು ಅಂತ ಅದನ್ನು ಮೇಲೆ ಹಾಗೆ ಹೇಳಿದ್ದರಿಂದ ಅವರು ತಾವು ಪಾರ್ಸಿಗಳು ಈ ದೇಶವರಲ್ಲ ಅಂತ ಹೇಳಿದ್ದಾರೆ. ಇಲ್ಲದೇ ಅದನ್ನು ಹಾಗೆ ಮೇಲೆ ಕಟ್ಟುವ ಪ್ರಶ್ನೆ ಇಲ್ಲ, ಅದು ಅದು ಪಾರ್ಸಿಗಳ ಸಂಪ್ರದಾಯ. ಸೊ ನಾವು ಪರ್ಷಿಯನ್ಸ್ ಅಂತ ಹೇಳಿದ್ದಾರೆ ಜನ. ಅದರಿಂದ ಅವರು ಭಾರತೀಯರನ್ನು ಸಂಶಯವೇ ಬರಲಿಲ್ಲ ಅವರಿಗೆ. ಈ ಎಲ್ಲ ಆಯುಧಗಳನ್ನು ಕಟ್ಟಿ ಮೇಲೆ ಹೊರಟು ಹೋಗಿದ್ದಾರೆ ವಿರಾಟನ ನಗರ ರಾಜಧಾನಿಗೆ. ಹೋಗುವಾಗ ಏನು ಮಾಡಬೇಕು ಮಾತಾಡಿಕೊಂಡಿದ್ದಾರೆ. ಯತಿಹಿ, ನಾನು ಪಾಂಡವರ ಸಭೆಯಲ್ಲಿ ಧರ್ಮರಾಜನ ಸ್ನೇಹಿತನಾಗಿದ್ದೆ ಅಂತ, ನಾನು ಒಬ್ಬ ಸನ್ಯಾಸಿಯಂತೆ ಅಲ್ಲಿ ಹೋಗಿರ್ತೇನೆ, ಪಾಂಡವರ ಗೆಳೆಯ, ನಾನು ಯತಿ ಧರ್ಮ ಪಾಲಿಸ್ತಾ ಇದ್ದೇನೆ ಮತ್ತು ದ್ಯೂತದಲ್ಲಿ ನನಗೆ ರತಿ ಇದೆ ಅಂತ ಹೇಳಿಕೊಂಡು ಪಾಂಡವ ಧರ್ಮರಾಜನ ಜೊತೆಗೆ ನಾನು ಜೂಜಾಡ್ತಿದ್ದೆ, ಬಟ್ ನಾನು ಮೂಲತಃ ಸನ್ಯಾಸಿ ಅಂತ. ಯತಿಹಿ, ಆಮೇಲೆ ಸೂದಃ, ಭೀಮಸೇನ ನೀನೇನು ಮಾಡ್ತಿ? ನಾನು ಯಾವುದೇ ವೇಷ ಹಾಕ್ಕೊಂಡು ಬಂದರೂ ಕೂಡ ನನ್ನ ಪಾಂಡಿತ್ಯ, ನನ್ನ ವೇದ ಶಾಸ್ತ್ರಗಳಲ್ಲಿ ನನಗಿರುವ ಪಾಂಡಿತ್ಯದಿಂದ ಜನರಿಗೆ ಸಂಶಯ ಬರುತ್ತೆ. ಆದ್ದರಿಂದ ನಾನು ಅಡುಗೆ ಭಟ್ಟ ಆಗಿ, ಅಡುಗೆ ಭಟ್ಟ ಅಂತ ಅನ್ನೋದು ಶಬ್ದ, ಯಾಕೆ ನಮ್ಮಲ್ಲಿ ಭಟ್ರು ಅಡುಗೆ ಮಾಡಲಿಕ್ಕಿಲ್ಲ. ಮಹಾಭಾರತ ಕಾಲದಲ್ಲಿ ಯಾವ ಭಟ್ರು ಅಡುಗೆ ಮಾಡಲಿಕ್ಕಿಲ್ಲ, ಅಡುಗೆ ಮಾಡೋರು ಶೂದ್ರರು. ಅದರಿಂದ ಶೂದ್ರ ವೇಷಸ್ತತ, ಇದು ಇನ್ನೊಂದು ವಿಷಯ ನಮ್ಮ ಜನರಿಗೆ ಗೊತ್ತಾಗಬೇಕಾದ್ರು, ಶೂದ್ರರು ಅಡುಗೆ ಮಾಡ್ತಿದ್ದರು, ಬ್ರಾಹ್ಮಣರು ಊಟ ಮಾಡ್ತಿದ್ದರು. ಭೀಮಸೇನ ವಿರಾಟನ ಸಭೆಯಲ್ಲಿ ತಾನು ಬ್ರಾಹ್ಮಣ ಅಥವಾ ಕ್ಷತ್ರಿಯ ಅಂತ ಹೇಳಿದರೆ ಅವನನ್ನು ಅಡುಗೆ ಮಾಡಲಿಕ್ಕೆ ಬಿಡ್ತಿರಲಿಲ್ಲ. ಇನ್ನು ಯಾರು ಅಡುಗೆ ಮಾಡೋದು, ನಾವು ಅವರ ಅಡುಗೆ ತಿನ್ನೋದು ಬೇಡ ಅಂತ ಹೇಳಿ ಭೀಮಸೇನ ತಾನು ಶೂದ್ರ ವೇಷಸ್ತತೋಭವತ್, ತಾನು ಶೂದ್ರ ಅಂತ ಹೇಳಿದ, ಸುಳ್ಳು ಹೇಳಿದ, ಸುಳ್ಳು ಹೇಳಿದ ಅಜ್ಞಾತವಾಸಕ್ಕೋಸ್ಕರ, ಇದನ್ನೆಲ್ಲ ತಪ್ಪೇನೂ ಅಲ್ಲ. ಶೂದ್ರ ವೇಷ ಮಾಡಿ ಕೈಯಲ್ಲಿ ಒಂದು ಸಟ್ಟಗ ಸೌಟೆಲ್ಲ ಹಿಡ್ಕೊಂಡು ಹೋಗಿದ್ದಾನೆ. ಅದನ್ನು ವಿರಾಟನಿಗೆ ತುಂಬ ಖುಷಿಯಾಗೋಯಿತು. ನೀನು ಅಡುಗೆ ಮಾಡಿದರೆ ಹೇಗಿರ್ಬೋದು ಮರ, ನೀನು ನೋಡಿದರೆ ರಾಜಲಕ್ಷಣ ಸಂಪನ್ನ, ನೀನೊಂದು ದೇಶ ಆಳುವ ಯೋಗ್ಯತೆ ಐತೆ ನಿನಗೆ, ಆಗಲಿ ನಿನ್ನಂಥ ಒಬ್ಬ ಅಡುಗೆ ಸಿಕ್ಕಿದಲ್ಲ ನನ್ನ ಪುಣ್ಯ ಅಂತ ಅವನನ್ನು ಅಡುಗೆ ಕಳಿಸಿದ. ಅರ್ಜುನ ಷಂಡವೇಷ, ನಾನು ಬೃಹನ್ನಡೆ, ನಾನು ಅರ್ಜುನನ ಅರಮನೆಯಲ್ಲಿ ಅಲ್ಲಿ ಹುಡುಗಿಯರಿಗೆ ಡ್ಯಾನ್ಸ್ ಕಲಿಸ್ತಾ ಇದ್ದೆ ಪಾಂಡವರ ಅರಮನೆಯಲ್ಲಿ ಅಂತ. ಇಲ್ಲಿ ನಿನ್ನ ಮಗಳಿಗೆ ನಾನು
ನೃತ್ಯ ಹೇಳಿಕೊಡ್ತೇನೆ. ಆಯಿತು. ನಕುಲ ನನಗೆ ಕುದುರೆಗಳ ಸವಾರಿ, ಕುದುರೆ ಸಾಕೋದು, ನನ್ನ ಅಶ್ವಶಾಸ್ತ್ರ ತಜ್ಞ ನಾನು ಅಂತ. ಅವನು ಕುದುರೆಗಳ ಸವಾರನಾದ. ಅವನು ಸಹದೇವ ನಾನು ಗೋಶಾಸ್ತ್ರ ತಜ್ಞ ಅಂತ ಗೋಪಾಲಕ ಆದ. ಆಯಿತು. ಇಷ್ಟೆಲ್ಲ ಆಗುವಾಗ ದ್ರೌಪದಿ ಏನು ಮಾಡಿದ್ಲು, ನನಗೆ 5 ಜನ ಗಂಡಂದಿರಿದ್ದಾರೆ, ಅವರು ಗಂಧರ್ವರು ಅಂತ ಹೇಳ್ತೇನೆ. ಅವ್ರ ಹೆಸರೇನು? ಜಯ, ಜಯಂತಹ, ವಿಜಯ, ಜಯತ್ಸೇನ, ಜಯದ್ಬಲ ಅಂತ. ಇದು ಈ ಹೆಸರಿನಿಂದ ಕರೆದರೆ ನಿಮಗೆ ಮಾತ್ರ ಗೊತ್ತಾಗುತ್ತೆ, ಇನ್ಯಾರಿಗೂ ಗೊತ್ತಾಗೋದಿಲ್ಲ. ಹೀಗೆ ಹೆಸರಿನಿಂದ ನಾನು ಪಾಂಡವರನ್ನು ಕರೀತೇನೆ. ಮತ್ತು ನಾನು ಸೈರಂಧ್ರಿ, ಯಾಕೆಂದರೆ ಭೀಮಸೇನ ಶೂದ್ರನಾದ ಅಲ್ವ, ನಾನು ಶೂದ್ರ ಸ್ತ್ರೀ ಆಗ್ತೇನೆ ಅಂತ. ಸೈರಂಧ್ರಿ ಅಂದರೆ ಬ್ಯೂಟಿಷಿಯನ್, ರಾಜ ರಮಣತನವರಿಗೆ ಹೆಣ್ಮಕ್ಕಳಿಗೆ ತಲೆ ಅಲಂಕಾರ ಮಾಡೋದು, ಒಟ್ಟಿಗೆ ಅಲಂಕಾರ ಅಲಂಕಾರ ನಾನು ಸುದೇಶ್ನಿಗೆ ಅಲಂಕಾರ ಮಾಡ್ತೇನೆ, ವಿರಾಟನ ಹೆಂಡತಿಗೆ ನಾನೇ ಅಲಂಕಾರ ಮಾಡ್ತೇನೆ ಅಂತ ಹೇಳಿಕೊಂಡು ಅಲ್ಲಿ ಹೋಗಿ ಎಲ್ಲ ಯಾಕೆಂದರೆ ದೇವತೆಗಳ ವರ ಇದೆ ಗುರುತಾಗದಂತೆ, ಎಲ್ಲವನ್ನು ವಿರಾಟ ಒಪ್ಪಿಕೊಂಡ, ಕಳಿಸಿದ. ಸುದೇಶ್ನೆಗೆ ತಲೆ ಬಿಸಿ, ಹೌದಾ ನೀನು ಇಲ್ಲಿ ಇರ್ತೀಯ, ನೀನು ಹೊರಗೆ ಹೋಗೋದು ಬೇಡ, ಯಾಕೆಂದರೆ ನನಗಿಂತ ಚಂದ ಇದ್ದೆ, ನಮ್ಮ ಯಜಮಾನರು ಎಲ್ಲರೂ ಕಂಡುಬಿಟ್ರೆ ನನಗೆ ಬಚ್ಚೈತಿ. ಕೆಲಸದವರು ಹೆಂಡತಿಗಿಂತ ಚಂದ ಇದ್ದರೆ ಹೆಂಡತಿಗೆ ಬಚ್ಚೈತಿ ಅಲ್ವ, ಹಾಗೆ ನೀನು ನಮ್ಮ ಅರಮನೆಯ ಕೆಲಸದವಳು ನನಗಿಂತ ಚಂದ ಇದ್ದೀ ನೀನು, ನೀನು ಮನೆಯಲ್ಲಿ ವಿರಾಟರಾಜನ ಎದುರು ಓಡಾಡಿದರೆ ನನಗೆ ತೊಂದರೆ ಆಗುತ್ತೆ, ನೀನು ಹೊರಗೆ ಹೋಗೋದು ಬೇಡ, ನನ್ನ ಕೋಣೆಯಲ್ಲೇ ಎದ್ದುಬಿಡು ಅಂದವಳು. ನನಗೆ ಅಲಂಕಾರ ಮಾಡೋದು, ನನ್ನ ಮಗಳು ಉತ್ತರೆಗೆ ಅಲಂಕಾರ ಮಾಡೋದು, ಇಲ್ಲ ಎದ್ದುಬಿಡೋದು. ಆಯಿತು ಅಂದ ಅವಳಿಗೆ. ಹೀಗೆ ಆಯಿತು, ಏನೂ ತೊಂದರೆ ಇಲ್ಲದೆ 10 ತಿಂಗಳು ಹೋಯ್ತು ನೋಡಿ. ಇನ್ನು 2 ತಿಂಗಳು ಅಜ್ಞಾತವಾಸ ಉಳಿದದ್ದು. ಮಧ್ಯದಲ್ಲಿ ಒಂದು ಆಗಿದೆ, ಒಬ್ಬ ಜಟ್ಟಿ ಬರ್ತಾನೆ, ಅವನ ಹೆಸರು ಜೀಮೂತ ಅಂತ. ಆ ಜಟ್ಟಿ ಬಂದು, ಯಾರ ನಿಮ್ಮಲ್ಲಿ ಜಟ್ಟಿಗಳಿದ್ದರೆ ಸ್ಪರ್ಧೆಗೆ ಬರಲಿ, ಇಲ್ಲದಿದ್ದರೆ ಸೋತೆ ಅಂತ ಒಪ್ಪಿಕೊಳ್ಳಿ ಅಂತ ಗಲಾಟೆ ಮಾಡ್ತಾನೆ. ಆಗ ಧರ್ಮರಾಜ ಹೇಳ್ತಾನೆ, ನಮ್ಮ ಅಡುಗೆವನನ್ನು ಕಳಿಸಿ ಅವನು ನೋಡ್ಕೋತಾನೆ ಅಂತ. ಅಲ್ಲಿ ಯಾರೂ ಇರಲಿಲ್ಲ ಜಟ್ಟಿಗಳು, ವಿರಾಟನ ಅರಮನೆಯಲ್ಲಿ ಈ ಅಡುಗೆವನನ್ನು ಕಳಿಸಿದರು ಅವರು. ಅಡುಗೆವನ ಜೀವಿತನ ಕೊಂದುಬಿಟ್ಟ, ಸರಿ ಆಗೋಯ್ತು. ಅದೊಂದು ಘಟನೆ ಬಿಟ್ಟರೆ ದ್ರೌಪದಿಗೆ ಸಂಬಂಧಪಟ್ಟು 10 ತಿಂಗಳು ದ್ರೌಪದಿ ಆರಾಮವಾಗಿದ್ದು. ಅವಳು ಬ್ಯೂಟಿಷಿಯನ್ನಾಗಿ ಎಲ್ಲ ಹೆಣ್ಮಕ್ಕಳಿಗೆ ಅಲಂಕಾರ ಮಾಡೋದು, ತಲೆ ಹೇರ್ ಸ್ಟೈಲು, ಆಮೇಲೆ ಕೈ ಮುಖ ಕೈಗೆ ಎಲ್ಲ ಬಳ್ಳಿ ಬಿಡಿಸೋದು, ಸೀರೆ ಉಡಿಸೋದು, ಇದೆಲ್ಲದರಲ್ಲಿ ಅವಳು ಎಕ್ಸ್ಪರ್ಟ್ ಅಂತ. ಅವಳು ಹೇಳಿದ್ ನಾನು ದ್ರೌಪದಿಗೆ ನಾನೇ ಹೇರ್ ಸ್ಟೈಲ್ ಮಾಡ್ತಾ ಇದ್ದದ್ದು ಅಂತ ಹೇಳ್ತಾಳೆ. ಅವರು ಒಪ್ತಾರೆ, ಅದೇ ನಡೀತಾ ಇರ್ತದೆ. 10 ತಿಂಗಳಾಯ್ತು ರೀ, ಏನೂ ಯಾರಿಗೂ ಸಂಶಯ ಬರಲಿಲ್ಲ. 12 ವರ್ಷ ಅಜ್ಞಾತವಾಸ ಮುಗಿಯಿತು, ಅಲ್ಲ ವನವಾಸ, 10 ತಿಂಗಳು ಅಜ್ಞಾತವಾಸವೂ ಮುಗಿಯಿತು. ಇನ್ನು 2 ತಿಂಗಳು ದಾಟಿದರೆ ಪಾಂಡವರು ಗೆದ್ದು ಮತ್ತೆ ರಾಜ್ಯ, 2 ತಿಂಗಳು ಇರೋದು. ಅಷ್ಟರಲ್ಲಿ ಆ ದಿಗ್ವಿಜಯಕ್ಕೆ ಅಂತ ಹೋಗಿದ್ದ ಕೀಚಕ, ಕೀಚಕ ಅಲ್ಲಿಯ ಸೇನಾಪತಿ ವಿರಾಟನಗರದ್ದು, ವಿರಾಟರಾಜನ ಹೆಂಡತಿ ಸುದೇಶ್ನೆಯ ತಮ್ಮ ಅವನು, ಅವನು ಸೇನಾಪತಿ ಬೇರೆ, ರಾಜನ ಸಂಬಂಧಿ ಅವನು, ಯಾಕೆಂದರೆ ಹೆಂಡತಿಯ ತಮ್ಮ. ಅವನು ಎಲ್ಲೋ ದಿಗ್ವಿಜಯಕ್ಕೆ ಅಂತ, ಯುದ್ಧಕ್ಕೆ ಅಂತ ಹೋದವ ಬಂದ. ಬಂದಾಗ ನೋಡ್ತಾನೆ ಇಲ್ಲಿ ಒಂದು ಹುಡುಗಿ ಇದೆ ಚಂದದ್ದು, ಇದು ಎಲ್ಲಿಂದ ಬಂದು ಅಂತ. ಇಷ್ಟುವರೆಗೆ ನಾನು ನೋಡದೆ ಇದ್ದ ಹುಡುಗಿ ಎಲ್ಲಿಂದ ಬಂತಿದ್ದು? ಅವನು ಹೇಳ್ತಾನೆ, ಕಡೆ ಅದೇನೋ ಯಾರೋ ಗಂಧರ್ವರ ಹೆಂಡತಿ, 5 ಜನ ಗಂಧರ್ವರು ಗಂಡಂದರಿದ್ದಾರೆ ಅವಳಿಗೆ ಅಂತ ಸುದ್ದಿ ಬರುತ್ತೆ ಅವನು ಅಷ್ಟೇ, ಮತ್ತೇನು ಗೊತ್ತಾಗೋಲ್ಲ. ಹೌದಾ? ಅವನು ಹೋಗ್ತಾನೆ, ಅವನು ನೇರ ಹೋಗಿ ಅವಳ ಹತ್ರ ಕೇಳ್ತಾನೆ, ನಿನ್ನಂಥ ಚಂದದ ಹುಡುಗಿಯನ್ನು ನಾನು ಈ ತನಕ ನೋಡಿಲ್ಲ, ಈ ನನಗೆ ತುಂಬ ಜನ ಹೆಂಡಂದರಿದ್ದಾರೆ ನೋಡಿ, ಅವನು ಎಂಥ ಎಂಥ ಅನಾಗರಿಕ ಅವನು ಅಂದರೆ. ಅವನು ಹೇಳ್ತಾನೆ, ತೇಜಾಮಿ ದಾರಾನ್ ಮಮ ಏ ಪುರಾತನ, ನಾನು ಮದುವೆ ಮಾಡಿಕೊಂಡು ಹೆಂಡಂದರೆಲ್ಲ ಇದ್ದಾರೆ, ಅವ್ರನ್ನೆಲ್ಲ ಬಿಟ್ಟುಬಿಡ್ತೇನೆ, ನೀನೇ ಹೆಂಡತಿ ಆಗೋದು, ನಾನು ಮೊದಲೇ ಮಾಡಿ ಮದುವೆ ಮಾಡಿಕೊಂಡು ಎಲ್ಲ. ಅವನು ಎಷ್ಟು ಅನಾಗರಿಕ ನೋಡಿ, ನೇರ ಹೋಗಿ ಹೇಳ್ತಾನೆ, ತೇಜಾಮಿ ದಾರಾನ್ ಮಮ ಏ ಪುರಾತನ, ನನ್ನ ಹಳೆ ಹೆಂಡಂದರನ್ನೆಲ್ಲ ಬಿಟ್ಟುಬಿಡ್ತೇನೆ, ನೀನೇ ನನ್ನ ಹೆಂಡತಿ ಆಗು. ಮತ್ತು ಅವ್ರಿಗೇನು ಗತಿ, ಭವಂತು ದಾಸ್ಯ ತವ ಚಾರು ಹಾಸಿನಿ, ಅವ್ರು ನಿನ್ನ ದಾಸಿಯರಾಗಿ ನಿನ್ನ ಚಾಕರಿ ಮಾಡಿಕೊಂಡಿರಲಿ, ನನ್ನ ಹಳೆ ಹೆಂಡಂದಿರು, ನನಗೆ ನೀನೇ ಹೆಂಡತಿ ಆಗು. ವಿಶೇಷ ಏನು ಗೊತ್ತಾ, ವಿರಾಟ ರಾಜನಾಗಿರೋದು ನನ್ನಿಂದ, ನಾನು ಸೇನಾಪತಿ,
ಅವನು ದುರ್ಬಲ, ಹೇಳಲಿಕ್ಕೆ ಕೂಡದ ಮನುಷ್ಯ. ನೀನು ನನ್ನ ಹೆಂಡತಿ ಆಗಲಿಕ್ಕೆ ಒಪ್ಪಿದರೆ ವಿರಾಟನನ್ನು ರಟ್ಟೆ ಹಿಡಿದು ಕೆಳಗಿಳಿಸಿ ನಾನೇ ವಿರಾಟ ದೇಶ ರಾಜ ಆಗ್ತೇನೆ, ನೀನು ರಾಣಿಯಾಗು ಅಂದ. ಇವಳು ಹೇಳಿದ್ಲು, 5 ಜನ ಗಂಧರ್ವರು ಇದ್ದಾರೆ ನನಗೆ, ಅವರಿಗೆಲ್ಲಾದರೂ ಸುದ್ದಿ ಗೊತ್ತಾದರೆ ನಿನ್ನ ಎಲುಬು ಉಳಿಯಲಿಕ್ಕಿಲ್ಲ, ಹುಡುಗಾಟ ಮಾಡಬೇಡ, ಹೊರಟು ಹೋಗು ಅಂತ ಹೇಳ್ತಾಳೆ. ಅವಳು ಅದನ್ನು ಅವಳು ಬಿಡೋದಿಲ್ಲ, ಅವನು ಬಟ್ಟೆ ಹಿಡಿದು ನಿಲ್ಲಿಸ್ತಾನೆ. ಬಟ್ಟೆ ಹಿಡಿದು ನಿಲ್ಲಿಸಿದಾಗ ಅವನ ಕೋಣೆಯಲ್ಲಿದ್ದಾಳೆ ಅವಳು. ಅದೇನು ಕಥೆ ಅಂದರೆ, ಕೋಣೆಯಿಂದ ಮಧ್ಯದ ಪಾತ್ರೆ ತಾಂತ ಸುದೇಶನೇ ಅಲ್ಲಿ ಕಳಿಸ್ತಾಳೆ. ಅಲ್ಲಿ ಪಾತ್ರೆ ಇಟ್ಕೊಂಡು ಬರೋ ಮುಂಚೆ ಕೀಚಕ ಕೈ ಹಿಡಿದು ಬಿಡ್ತಾನೆ. ಕೈ ಹಿಡಿದಾಗ ಅವಳು ಒಂದು ಝಾಡಿಸಿ ಬಿಡ್ತಾಳೆ, ಅವನು ಬಿದ್ದು ಬಿಡ್ತಾನೆ. ದ್ರೌಪದಿ, ದ್ರೌಪದಿಯ ಬಗ್ಗೆ ಒಂದು ಮಾತು ಹೇಳ್ತಾನೆ ಧೃತರಾಷ್ಟ್ರ, ಅಂದರೆ ಅವಳು ಎಂಥ ಬೆಂಕಿಯ ಮಹಿಳೆ ಅಂತ, ಅಗ್ನಿಕನ್ನಿ. ಅವನು ಹೇಳ್ತಾನೆ, ನೋಡಪ್ಪ ಅಲ್ಲಿ ಪಾಂಡವರಿಗೆ ವಿರೋಧ ಮಾಡಲಿಕ್ಕೆ ಹೋಗಬೇಡಿ ಅಂತ ತನ್ನ ಮಕ್ಕಳಿಗೆ ಹೇಳುವಾಗ ಒಂದು ಮಾತು ಹೇಳ್ತಾನೆ, ಧರ್ಮರಾಜ ನಸಂಕ್ರುದ್ಧೇತು, ಯಾವತ್ತೂ ಧರ್ಮರಾಜ ಯಾರ ಮೇಲೂ ಕೋಪಿಸಿಕೊಳ್ಳೋದಿಲ್ಲ. ಅದು ಒಂದು ಸರ್ತಿ ಏನಾಯಿತು ಅಂದರೆ, ಪಾಂಡವರ ವಿರುದ್ಧ ಹೋಗಿ ಕಾಡಿನಲ್ಲಿ ತಮ್ಮ ದೊಡ್ಡಸ್ಸಿಗೆ ಪ್ರದರ್ಶನ ಮಾಡುವುದು ಅಂತ ಇದ್ದು, ಕಾಡಿನಲ್ಲಿದ್ದಾಗ ಘಟನೆ. ಕೌರವ ಶಕುನಿ ಒಂದು ಕರ್ಣ ಎಲ್ಲ ಸೇರಿಕೊಂಡು ನಮ್ಮ ಮೆರವಣಿಗೆ ಮಾಡೋಣ ಅಂತ, ನಮ್ಮ ವೈಭವವನ್ನು ನಮ್ಮ ಶ್ರೀಮಂತಿಕೆಯನ್ನು ಅವರು ಸಂಕಟ ಕೊಡಬೇಕು ನೋಡಿ ಅಂತ ಅಲ್ಲಿಗೆ ಕಾಡಿಗೆ ಹೋಗಿದ್ದರು. ಹೋಗಬೇಡಿ, ಯಾಕೆಂದರೆ ಪಾಂಡವರನ್ನ ಎದುರು ಹಾಕ್ಕೊಳ್ಬೇಡಿ, ಒಂದು ವಿಷಯ ಧರ್ಮರಾಜ ಸಂಕೃದ್ಧೇತು, ನೀವು ಏನು ಮಾಡಿದ್ರು ಧರ್ಮರಾಜ ಕೋಪಿಸಿಕೊಳ್ಳೋದಿಲ್ಲ. ಆದರೆ ಭೀಮಸೇನಸ್ತು ಅಮರ್ಷಣ, ಭೀಮಸೇನ ಮಾತ್ರ ಯಾವತ್ತೂ ಯಾವುದನ್ನು ಸಹಿಸಿಕೊಳ್ಳೋದಿಲ್ಲ. ಅದಕ್ಕಿಂತಲೂ ಭಯಂಕರ ಯಜ್ಞಸೇನಸ್ಯ ದುಹಿತ ತೇಜಯೇವ ಹಿ ಕೇವಲಂತ. ಆ ಯಜ್ಞಸೇನನ ಮಗಳಿದ್ದಾಳಲ್ಲ ದ್ರೌಪದಿ, ಅವಳು ಬೆಂಕಿಯ ಉಂಡೆ, ಅವಳನ್ನು ಎದುರಾಕೊಂಡು ನಾನು ಬದುಕೋದು ಸಾಧ್ಯ ಇಲ್ಲ ಅಂತ ಎಷ್ಟು ಹೆದರ್ತಿದ್ದು ನೋಡಿ ದ್ರೌಪದಿಗೆ. ಇದು ಧೃತರಾಷ್ಟ್ರನ ಉದ್ಗಾರ. ಹಾಗಾಗಿ ಅವರು ಆದರೂ ಬರ್ತಾರೆ ಕಾಡಿಗೆ, ಇವ್ರನ್ನ ಮರ್ಯಾದೆ ತೆಗೀಬೇಕು ಅಂತ. ಆದರೆ ಮರ್ಯಾದೆ ಕಳ್ಕೊಂಡು ಆವಾಗ ಇಂದ್ರ ಚಿತ್ರಸೇನನ್ನು ಗಂಧರ್ವನನ್ನು ಕಳಿಸ್ತಾನೆ. ಇವರು ಕಾಡಿನಲ್ಲಿ ವಿಹಾರ ಮಾಡ್ತಾ ಇರುವಾಗ ಚಿತ್ರಸೇನ ಬಂದು ಕೌರವರನ್ನು ಅರೆಸ್ಟ್ ಮಾಡಿಬಿಡ್ತಾರೆ, ಎಲ್ಲರನ್ನು ಹಿಡಿದು ಬಿಡ್ತಾರೆ ಯುದ್ಧದಲ್ಲಿ ಸೋಲಿಸಿ. ಕಡೆ ಏನಾಗುತ್ತೆ ಅಂದರೆ ಬಂದು ಈ ಸೈನಿಕರೆಲ್ಲ ಬಂದು ಧರ್ಮರಾಜರ ದಮ್ಮೆ ಹಾಕ್ತಾರೆ, ನೋಡಪ್ಪ ದುರ್ಯೋಧನ ಸುಶಾಸನ ಎಲ್ಲ ಗಂಧರ್ವರ ಕೈಯಲ್ಲಿ ಸರಿಯಾಗಿದ್ದಾರೆ, ದಯವಿಟ್ಟು ಬಿಡಿಸು ನಿನ್ನ ಸೋದರರನ್ನು ಅಂತ. ಧರ್ಮರಾಜ ಹೇಳ್ತಾನೆ, ಅಯ್ಯೋ ಹೌದಾ, ಏ ಬಿಡಿಸ್ಕೊಂಡು ಬಂದರು ಅಂತ. ಅವನಿಗೆ ಯಾರಿಗೆ ಕೌರವನನ್ನು ಬಿಡಿಸ್ಕೊಂಡು ಬರಲಿಕ್ಕೆ ಧರ್ಮರಾಜ ಭೀಮಾರ್ಜುನ ಹೇಳ್ತಾನೆ. ಅದಕ್ಕೆ ಭೀಮ ಹೇಳ್ತಾನೆ, ನಾವು ಏನು ಮಾಡಬೇಕು ಅದನ್ನು ಗಂಧರ್ವರು ಮಾಡಿದ್ದಾರೆ, ನಾವು ಯಾಕೆ ಬಿಡಿಸ್ಬೇಕು, ನಾವು ಮಾಡಬೇಕಿತ್ತು, ನಮ್ಮ ಕೆಲಸ ಸುಲಭ ಆಯಿತು, ಅವರೇ ಮಾಡಿದರು ಹೋಗಲಿದ್ದಾಗೆ ಅಂತಾನೆ. ಇಲ್ಲ ಇಲ್ಲ, ನಮ್ಮ ಸೋದರರಲ್ವ ಅವರು, ಅವರಿಗೆ ಅನ್ಯಾಯಗಳು ಬಿಡಬಾರ್ದು ಅಂತ ಭೀಮಾರ್ಜುನನ್ನು ಕಳಿಸಿ ಆ ದುರ್ಯೋಧನಾದಿಗಳನ್ನು ಬಿಡಿಸಿ ಅವನು ಮತ್ತೆ ಊರಿಗೆ ಕಳಿಸಿಕೊಡ್ತಾನೆ. ಧರ್ಮರಾಜರ ದೇವ ಅವ್ರಿಗೆ ಅನ್ಯಾಯ ಮಾಡಿದವರಿಗೂ ಉಪಕಾರ ಮಾಡೋದು ಸರಿ. ಇದು ಹೀಗೆ ಇಲ್ಲಿಯೂ ಹಾಗೆ ಇವನು ಕೀಚಕ ಕೈಯಲ್ಲಿ ಹಿಡಿದಾಗ ಜಾಡಿಸಿಬಿಟ್ಲು. ಒಂದು ಮಾತು ಹೇಳ್ತಾರೆ ಆಚಾರ್ಯರು, ಅವನು ಕೈ ಹಿಡಿದಾಗ ದ್ರೌಪದಿ ಸೂರ್ಯನಾರಾಯಣನ, ಇದು ಇದೆ ಭಾರತದಲ್ಲೂ ಇದೆ, ಸೂರ್ಯನಾರಾಯಣನನ್ನು ಸ್ಮರಿಸಿದ್ಲಂತೆ. ನಾರಾಯಣ ನನಗೆ ತೊಂದರೆ ಕೊಡ್ತಾನೆ ಇವನು, ಇವನು ತಕ್ಕ ಶಾಸ್ತಿ ಮಾಡು ಅಂತ. ಆಗ ನಾರಾಯಣ ಸೂರ್ಯನಾರಾಯಣ ಹೇತಿ ಅನ್ನತಕ್ಕಂಥ ಸೂರ್ಯಲೋಕದ ಒಬ್ಬ ಅಸುರನನ್ನು ಕಳಿಸಿಕೊಟ್ಟು ಇವನಿಗೆ ಗೊತ್ತಿಲ್ಲದಂತೆ ಇವನನ್ನು ಬಂದು ತುಳಿದು ಬಿಟ್ಟ ಅವನು ಯಾರನ್ನು ಕೀಚಕನನ್ನು. ಕೀಚಕ ಆ ಹೇತಿ ತುಳಿದಂಥ ಫೋರ್ಸಿಗೆ ಅವನು ಬಿದ್ದುಬಿಟ್ಟ. ಅವನು ಜನ ಏನು ತಿಳ್ಕೊಂಡು ದ್ರೌಪದಿಯೇ ತುಳಿದು ಬಿದ್ದಲು ಅಂತ ಬಿದ್ದ ಅಂತ. ಅವನು ಹೇತಿ ಹೀ ಇದ ಅವನಿಂದ ಹೀಗೆ ತಪ್ಪಿಸಿಕೊಂಡು ದ್ರೌಪದಿ ಸಭೆಗೆ ಓಡಿ ಬರ್ತಾಳೆ. ಸಭೆಗೆ ಓಡಿ ಬಂದು ಹೇಳ್ತಾಳೆ, ನೋಡಿ ಅನ್ಯಾಯ ಆಗ್ತಾಯಿದೆ ಅರಮನೆಯಲ್ಲಿ ನನಗೆ, ನೀವು ರಾಜ್ಯಸಭೆಯಲ್ಲಿ ಕೂತಿದ್ದೀರಿ, ನನಗೆ ನ್ಯಾಯ ಕೊಡಿ ಅಂತ ಹೇಳ್ತಾಳೆ. ಕೀಚಕ ಮಾಡಿದ್ದಲ್ವ ಅದು, ವಿರಾಟ ಕೀಟಿಯನಿಗೆ ಎದುರು ಮಾತಾಡುವ ಧೈರ್ಯ ಇಲ್ಲ ವಿರಾಟನಿಗೆ, ಅವನು ಸುಮ್ಮನೆ ಕೂತ್ಕೊಳ್ತಾನೆ. ಕೂಡಲೇ ದ್ರೌಪದಿ ಹೇಳ್ತಾಳೆ, ಅದು ಅವಳು ಅಗ್ನಿಕನ್ಯೆ ಅಂದರೆ ಅದು ಅವಳು ಎಂಥ ಅದು, ಕೀಚಕ ನಚ ಧರ್ಮಜ್ಞ ನಚ ಮತ್ಸ್ಯ ಕಥಂಚನ. ಇವರು ಯಾರಿಗೂ ಧರ್ಮದ ಅರಿವು ಇಲ್ಲ, ಕೀಚಕ ಧಾರ್ಮಿಕ ಅಲ್ಲ, ಈ ಮತ್ಸ್ಯರಾಜನೂ ಧಾರ್ಮಿಕ ಅಲ್ಲ ವಿರಾಟ. ಅದು ಹೋಗಲಿ, ಸಭೆಯಲ್ಲಿ ಕೂತಿದ್ದಲ್ಲ, ಸಭೆಯಲ್ಲಿ ಕೂತವರು ಅಂದರೆ
ಧರ್ಮರಾಜ ಇದ್ದಾನೆ, ಭೀಮ ಇದ್ದಾನೆ ಅಲ್ಲಿ ಸಭೆಯಲ್ಲಿ, ಅದನ್ನು ನೋಡಿ ಅವಳು ಟೀಸ್ ಮಾಡೋದು. ಸಭಾಸದೋಪಿ ಅಧರ್ಮಜ್ಞಾ ಏನಂ ಪರ್ಯುಪಾಸ, ಇವನು ಸುತ್ತ ಇವನು ಸೇವೆ ಮಾಡಿಕೊಂಡು ಕೂತಿದ್ದಾರಲ್ಲ ಸಭಾಸದರು, ಅವರಿಗೂ ಧರ್ಮ ಪ್ರಜ್ಞೆ ಇಲ್ಲ. ಇಲ್ಲದಿದ್ದರೆ ನನಗೆ ಅನ್ಯಾಯ ಆದಾಗ ಅವ್ರು ತಡಿಬೇಕಿತ್ತು, ಯಾರೂ ಮಾತಾಡೋದಿಲ್ಲ ಅಂತ ಅವ್ಯಕ್ತವಾಗಿ ತನ್ನ ಗಂಡಂದಿರ. ನಾನು ಅದಕ್ಕೆ ಅಲ್ಲಿ ಏನಾಗಿದೆ, ಇಷ್ಟ ಆಗುವಾಗ ಅದನ್ನು ತಡ್ಕೊಳ್ಳಿಕ್ಕೆ, ಭೀಮನೇ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅವನು ಅಮರ್ಷಣ. ಅವನು ಓ ಇವನು ಕೆಲಸ ಮಾಡುವ ಅಂತ ಈಗ ಅವನು ಕೀಚಕನನ್ನು ಚಚ್ಚಿಬಿಡಬೇಕು. ಆದರೆ ಅವನಲ್ಲಿ ಅಡುಗೆ ಬಿಟ್ಟ, ಅವನು ಪರ್ಮಿಷನ್ ಇಲ್ಲದೆ ಮಾಡುವಂಗಿಲ್ಲ. ಅವನಿಗೆ ಅಲ್ಲಿ ಹೆಸರು ವಲಲ ಅಂತ, ಅವನು ವಲಲ ಶೂದ್ರ, ವಲ ಅಡುಗೆ ಭಟ್ಟ ಅಲ್ಲ, ಅದನ್ನು ಈಗ ಇಲ್ಲಿ ಹೇಳಿದ್ರೆ ಅಡುಗೆ ಭಟ್ಟ ಅಂತ, ವಲಲ ಭಟ್ಟ ಅಂತ, ಬಟ್ ಅವನು ಶೂದ್ರ ಅವನು, ಅದರಿಂದ ವಲಲ ಅಂತ ಹೆಸರು ಹೇಳಿದ. ಅವನೇನು ಮಾಡ್ತಾನೆ, ಅಲ್ಲಿ ಸಭೆಯಲ್ಲಿ ಕೂತಿದ್ದ, ಒಮ್ಮೆ ಧರ್ಮರಾಜನನ್ನು ನೋಡೋದು, ಒಮ್ಮೆ ಅಲ್ಲಿ ಅಂಗಳದಲ್ಲಿರೋ ಮರ ನೋಡೋದು. ಧರ್ಮರಾಜನ ನೋಡ್ತಾನೆ, ಅಂಗಳದಲ್ಲಿರೋ ಮರ ನೋಡ್ತಾನೆ, ಅಂದರೆ ಆ ಮರ ಕಿತ್ತಿ ಕೀಚಕನನ್ನು ಇವತ್ತೇ ಮುಗಿಸಿಬಿಡ್ಲಿಯೋ ಅಂತ ಭೀಮನದ್ದು ಸಂಕೇತ ಭಾಷೆ ಅದು. ಧರ್ಮರಾಜನಿಗೆ ಗೊತ್ತಾಯ್ತು, ಧರ್ಮರಾಜ ಯಾರಿಗೂ ಅರ್ಥ ಆಗುತ್ತೆ ಹೇಳ್ತಾನೆ, ಏ ಏನು ನಿನಗೆ ಅಡಿಗೆ ಕಟ್ಟಿಗೆ ಕಮ್ಮಿ ಆಗಿದೆಯಾ, ಆ ಮರ ಕಡಿಬೇಡ, ನಮಗೆ ನೆರಳು ಕೊಡುವ ಮರ, ದೂರದಲ್ಲಿದ್ದ ಮರ ನೋಡು, ಅದು ಸುದ್ದಿ ಬರಬೇಡ ಅಂತ ಅವನನ್ನು ಸುಮ್ಮನೆ ಕೂಡಿಸ್ತಾನೆ. ಆಮೇಲೆ ಸೈರಂದ್ರಿ ಸಮಾಧಾನ ಮಾಡಬೇಕಲ್ಲ, ಅದಕ್ಕೆ ಸೈರಂದ್ರಿ ನೀನು ಅಂತಃಪುರಕ್ಕೆ ಹೋಗು, ಆಮೇಲೆ ನಿನಗೆ ಸಕಾಲದಲ್ಲಿ ಗಂಧರ್ವಾಹ ಕರಿಷ್ಯಂತಿ, ಗಚ್ಚ ಸೈರಂಧ್ರಿ ಗಂಧರ್ವಾಹ ಕರಿಷ್ಯಂತಿ ತವ ಪ್ರಿಯಂ, ನಿನಗೆ ಒಳ್ಳೇದು ಮಾಡುವಂಥ ಕೆಲಸ ಮಾಡುವುದನ್ನು ಗಂಧರ್ವರು ಮಾಡ್ತಾರೆ, ನೀನು ಹೋಗು ಅಂತ ಜನ ಹೇಳಬೇಕಲ್ಲ. ಅಷ್ಟರಿ ಅಲ್ಲಿ ಮಲೆ ಅರ್ಜುನ ಡ್ಯಾನ್ಸ್ ಮಾಡ್ತಾ ಕೂತಿದ್ದಾನೆ, ನಕಲ ಸೇವದವರು ಕುದುರೆ ಮತ್ತು ಗೋಸೇವೆಯಲ್ಲಿದ್ದಾರೆ, ಇವನು ಸನ್ಯಾಸಿಯಾಗಿ ಕೂತಿದ್ದಾನೆ ಧರ್ಮರಾಜ. ಭೀಮಸೇನನ್ನು ಬಾಯಿ ಮುಚ್ಚಿಸಿಬಿಟ್ಟ, ಅವಳಿಗೆ ಹೋಗುವುದಿಲ್ಲ, ಅವಳು ನನಗೆ ನ್ಯಾಯ ಹೋಗು, ಗಂಧರ್ವರು ನಿನಗೆ ಸರಿಯಾದಂಥ ನ್ಯಾಯ ಒದಗಿಸ್ತಾರೆ ಅಂತ ಹೇಳಿದ ಮೇಲೆ ಉಪಾಯ ಇಲ್ಲದೆ ಹೊರಟು ಹೋಗ್ತಾಳೆ ದ್ರೌಪದಿ. ವಸ್ತುತಃ ಈ ಇಡೀ ವಿರಾಟ ಪರ್ವ ಉಂಟಲ್ಲ, ವಿರಾಟ ಪರ್ವದ ನಾಯಕಿ ದ್ರೌಪದಿ, ನಾಯಕ ಭೀಮಸೇನ, ಅದು ಇಡೀ ವಿರಾಟ ಪರ್ವದಲ್ಲಿ ಭೀಮಸೇನನ ಪೌರುಷ ಮತ್ತು ದ್ರೌಪದಿಯ ಅವಳಲ್ಲಿ ಇರತಕ್ಕ ದ್ರೌಪದಿಯ ಒಂದು ಅಗ್ನಿಕನ್ಗಳು ಅವಳ ಪೌರುಷವನ್ನು ಹೇಳತಕ್ಕಂಥ ಕಥಾಭಾಗ ಅದು. ಮಹಾಭಾರತದಲ್ಲಿ ವ್ಯಾಸ ಹೇಳ್ತಾರೆ ವಿರಾಟ ಉದ್ಯೋಗ ಸಾರವನ್, ಈ ಇಡೀ ಭಾರತದಲ್ಲಿ ಸಾರಭೂತವಾದದ್ದು ಎರಡು, ಒಂದು ವಿರಾಟ ಪರ್ವ, ಒಂದು ಉದ್ಯೋಗ ಪರ್ವ ಅಂತ. ವಿರಾಟ ಪರ್ವದಲ್ಲಿ ಭೀಮ ಮತ್ತು ದ್ರೌಪದಿಯ ಕಥೆ, ಉದ್ಯೋಗ ಪರ್ವ ಕೃಷ್ಣನ ಕಥೆ, ಅದು ಕೃಷ್ಣ ರಾಜ ಸಂಧಾನ ಮಾಡಲಿಕ್ಕೆ ಬಂದದ್ದು. ಹಾಗಾಗಿ ಇದರಲ್ಲಿ ಬಹಳ ಮುಖ್ಯವಾದ ಕ್ಯಾರೆಕ್ಟರ್ ಮೂರು, ಕೃಷ್ಣ ಭೀಮ ದ್ರೌಪದಿ, ಅವರು ಮೂರಿಗೆ ಸಂಬಂಧಪಟ್ಟಂಥ ಪರ್ವ ವಿರಾಟ ಪರ್ವ ಉದ್ಯೋಗ ಪರ್ವ. ಇದು ಬಹಳ ಶ್ರೇಷ್ಠವಾದ ಭಾರತದಲ್ಲೇ ಸಾರಭೂತವಾದ ಎರಡು ಪರ್ವಗಳು ಅಂತ ವ್ಯಾಸರೇ ವಿರಾಟ ಉದ್ಯೋಗ ಸಾರವನ್ನು ತಂದಿದ್ದಾರೆ. ಸರಿ, ದ್ರೌಪದಿ ಒಳಗೆ ಹೋದಳು, ಆಮೇಲೆ ಕಥೆ ಮುಗಿಯುವುದಿಲ್ಲ ಅಲ್ಲಿಗೆ, ಕಥೆ ಮುಗಿಯೋದಿಲ್ಲ. ದ್ರೌಪದಿ ಇನ್ನೊಮ್ಮೆ ದ್ರೌಪದಿಯನ್ನು ಕಳಿಸು ಅಂತ ಒತ್ತಾಯ ಮಾಡ್ತಾಳೆ ಸುದೇಶ್ನಿಗೆ, ಯಾರು ಕೀಚಕ. ಅವನು ಒತ್ತಾಯಕ್ಕೋಸ್ಕರ ಇವಳು ಹೇಳ್ತಾಳೆ ಬೇಡ, ಅವು ಗಂಧರ್ವರೆಲ್ಲ ಇದ್ದಾರೆ, ನಾಳೆ ಏನಾದರೂ ಅಪಾಯ ಆದೀತು, ನೀನು ಅವಳು ಸುದ್ದಿ ಬರಬೇಡ ಅಂತ ಹೇಳಿದ್ರೆ ಕೇಳೋದಿಲ್ಲ ಕೀಚಕ. ಯಾವ ಗಂಧರ್ವ ಇದ್ದರೂ ನಾನು ನೋಡ್ಕೋತೇನೆ, ನನಗೆ ಎದುರು ನಿಲ್ಲುವ ಗಂಧರ್ವ ಯಾರಿದ್ದಾರೆ, ನಾನು ಇಡೀ ದೇಶದಲ್ಲಿ ಎಲ್ಲ ಕಡೆ ಯುದ್ಧಕ್ಕೆ ಹೋಗಿ ಒಂದು ಕಡೆಯೂ ಸೋಲದೇ ಬಂದವನು, ಮತ್ತು ಅವನಿಗೆ ವರ ಇದೆ ಅವಧ್ಯತ್ವ ವರ, ಅದರಿಂದ ನಾನು ಯಾವ ಗಂಧರ್ವರಿಗೆ ಎದುರೆಲ್ಲ ಕಳಿಸಿಕೊಡು. ಕಡೆ ಅವನ ಒತ್ತಾಯ ತಡೀಲಿಕ್ಕಾಗದೆ ಕೊನೆಗೊಮ್ಮೆ ಪುನಃ ನೀನು ಮದ್ಯ ಹಿಡ್ಕೊಂಡು ಪಾತ್ರೆ ಹಿಡ್ಕೊಂಡು ಹೋಗಿ ಕೀಚಕನ ಮನೆಗೆ ಹೋಗಿ ಅವನ ಕೋಣೆಗೆ ಹೋಗಿ ಆ ಮದ್ಯ ಕೊಟ್ಟು ಬಾ ಅಂತ ಹೇಳ್ತಾಳೆ. ದ್ರೌಪದಿ ಹೋಗೋಲ್ಲ ಅಂತ ಹೇಳಿದರು, ಕೆಲಸದವಳಲ್ವ, ನಾನು ಆಜ್ಞೆ ಮಾಡ್ತಾ ಇದ್ದೇನೆ, ನಿನಗೇನು ಆಗದೆ ಹಾಗೆ ನಾನಿದ್ದೇನೆ ಹೋಗು ಅಂತಾಳೆ. ದ್ರೌಪದಿ ಹೋಗ್ತಾಳೆ. ಹೋದಾಗ ಮತ್ತೆ ಅವನು ಕೈ ಹಿಡಿದು ಒತ್ತಾಯ ಮಾಡ್ತಾನೆ. ಅದಕ್ಕೆ ಆವಾಗಲೂ ಅವನು ಕೈ ಜಾಡಿಸಿಕೊಂಡು ಹೇಗೋ ಬರ್ತಾಳೆ. ಬಂದ ಮೇಲೆ ಬಹಳ ಬೇಸರದಿಂದ ಕೂತಿರ್ತಾಳೆ. ಆವಾಗ ಅವಳು ಯೋಗಕ್ಷೇಮ ಯಾರು ಧರ್ಮರಾಜ ಮಾತಾಡೋಲ್ಲ, ಅರ್ಜುನ ಮಾತಾಡೋಣ, ನಕುಲ ಸಾಹೇಬ್ರು ಒಳಗೆ ಬರೋಲ್ಲ, ಅವ್ರ ಗೋಶಾಲೆ ಅಶ್ವಶಾಲೆ ಆಯಿತು. ಈಗ ಇಲ್ಲಿ ಅಡುಗೆ ಕೋಣೆಯಲ್ಲಿ ಇರೋವನು ಭೀಮಸೇನ ಒಬ್ಬನೇ. ಅವನು ಕೇಳ್ತಾನೆ ಯಾಕೆ ಏನಾಗಿ, ಇದು ಗೊತ್ತಿಲ್ಲ ಅವನಿಗೆ, ಈ ವಿಷಯ ಎಲ್ಲ ಡೆವಲಪ್ಮೆಂಟ್ ಗೊತ್ತಿಲ್ಲ, ಏನಾಗಿದೆ ನಿನಗೆ
ನಿನಗೇನು ನೆಮ್ಮದಿ ಇಲ್ವಾ, ಏನೋ ಸಮಸ್ಯೆ ಇದೆಯಾ, ಯಾಕೆ ಹೀಗೆ ಬೇಸರದಲ್ಲಿ ಕೂತಿದ್ಯಾ? ಅದಕ್ಕೆ ಹೇಳುತ್ತಾಳೆ, ಅಶೋಚಿತ್ತಂ ಕುತಸ್ತಸ್ಯಾಹ ಯಸ್ಯಾಹ ಭರ್ತಾ ಯುಧಿಷ್ಠಿರ. ಯಾರ್ರಿ ಹೇಳ್ತಾರೆ ಹೀಗೆ, ಯಾವ ಹೆಣ್ಣು? ಏನು ನೀನು ಆರಾಮಾಗಿದ್ಯಾ, ಏನು ಪ್ರಾಬ್ಲಮ್ ಇಲ್ವಾ ಅಂತ ಕೇಳ್ತೀಯಾ? ಅಲ್ಲಪ್ಪ, ಯುಧಿಷ್ಠಿರನ ಹೆಂಡತಿ ಆದ ಮೇಲೂ ಆರಾಮಾಗಿ ಬದುಕಲಿಕ್ಕೆ ಉಂಟ ಅಂತ ಕೇಳ್ತಾಳು. ಅವನು ಯಾರು ಏನು ಮಾಡಿದರೂ ಕೂಡ ಶಾಂತಿ ಹಿ ಶಾಂತಿ ಅಂತ, ಹೆಂಡತಿಗೆ ಯಾರಾದರೂ ಹೆಂಡತಿ ಮೇಲೆ ಕೈ ಹಾಕಿದರೂ ಆಯ್ತಪ್ಪ ಬೇಜಾರು ಮಾಡ್ಕೋಬೇಡ ಹೋಗು ಅಂತ ಹೇಳೋ ಪ್ರಾಣಿ ಅವ. ಅವನು ಕೈ ಹಿಡಿದೆ ಹೆಂಡತಿ ನಾನು ಸುಖವಾಗಿರ್ಲಿಕ್ಕೆ ಉಂಟ ಹೇಳ್ತಾಳೆ. ಅಶೋಚ್ಯತ್ವ ಕುತಸ್ತಸ್ಯಾಹ ಯಸ್ಯಾಹ ಭರ್ತ ಯುಧಿಷ್ಠಿರ. ಜ್ಞಾನನ್ನು ಸರ್ವಾಣಿ ದುಃಖಾನಿ ಕಿಮೇವ ಅನುಪೃಚ್ಛಿಸಿ. ನಿನಗೆಲ್ಲ ಗೊತ್ತಿದೆ, ಯುಧಿಷ್ಠಿರನಿಂದ ನನಗೆಷ್ಟು ತೊಂದರೆಗಳಾಗಿದೆ, ನಾನು ಏನು ಕಷ್ಟ ಅನುಭವಿಸ್ತಾ ಎಲ್ಲ ಗೊತ್ತಿದೆ, ಮತ್ತು ಯಾಕೆ ಹೊಸದಾಗಿ ಕೇಳ್ತೀನಿ? ಏನಾಯಿತು ಎಲ್ಲ ಹೇಳ್ತಾಳೆ. ನನಗೆ ನಾಳೆ ನೀನು ನನ್ನ ಒಟ್ಟಿಗೆ ಬರಲೇಬೇಕು, ನನ್ನ ಕೋಣೆಗೆ ಬರಲೇಬೇಕು ಅಂತ, ಇರಿದ್ರೆ ನಾನು ಬಿಡೋಲ್ಲ ಅಂತ ಒತ್ತಾಯ ಮಾಡಿ ನನ್ನ ಕಳಿಸ್ಬಿಟ್ಟಿದ್ದಾನೆ ಕೀಚಕ. ಆದ್ದರಿಂದ ಅವನು ಹೇಳ್ತಾನೆ, ನಾಳೆ ಬೆಳಿಗ್ಗೆ ಸೂರ್ಯ ಆದಿತ್ಯ ನಾಳೆ ಪ್ರಾತಃ ಉದಯಿಷ್ಯತಿ. ಯಾವಾಗ ಯದಿ ಕೀಚಕಂ ಜೀವಂತಂ, ಕೀಚಕ ನಾಳೆ ಸೂರ್ಯೋದಯ ಆಗುವಾಗ ಕೀಚಕ ಬದುಕಿದ್ದರೆ, ನಾಳೆ ಸೂರ್ಯೋದಯ ಆಗ ಇಬ್ಬರಲ್ಲೂ ಒಬ್ಬರು, ಒಂದೋ ನಾನು ಬದುಕಬೇಕು ಇಲ್ಲ ಕೀಚಕ ಬದುಕಬೇಕು. ಎಲ್ಲರೂ ನಾಳೆ ಜೀವಂತಂ ಕೀಚಕಂ ಸೂರ್ಯ ಆದಿತ್ಯ ಅಭ್ಯುದಯಿಷ್ಯತಿ, ಆವಾಗ ನಾನು ಬದುಕೋಣ. ವಿಷಮಾಲೋಡ್ಯ ಪಾಸ್ಯಾಮಿ ಮಾ ಕೀಚಕ ವಶಂಗಮಂ. ನಾನು ವಿಷ ಕುಡಿದು ಸಾಯ್ತೀನಿ, ನನಗೆ ಕೀಚಕನ ವಶ ಆಗೋದು ಇಷ್ಟ ಇಲ್ಲ. ನಾನು ನಾಳೆ ಕೀಚಕ ಬದುಕಿದ್ದರೆ ನಿನ್ನ ಕಣ್ಮುಂದೆ ನಾನು ನಾಳೆ ವಿಷ ತಗೊಂಡು ಸಾಯ್ತೀನಿ ಅಂತಾಳೆ. ಭೀಮಸೇನ ಹೇಳ್ತಾನೆ, ಅಲ್ಲಪ್ಪ ಏನಾಗಿದೆ ಗೊತ್ತುಂಟ, ಈಗ ಉಳಿದಿರೋದು ಒಂದು 15-14 ದಿವಸ, 2 ವಾರ, 2 ತಿಂಗಳಲ್ಲಿ ಅಷ್ಟು ಹೋಗಿದೆ, ಇನ್ನು 2 ವಾರ ಇರೋದು ಅಜ್ಞಾತವಾಸ ಮಗಲಕ್ಕೆ. ಪ್ರಾಪ್ತೇ ಚತುರ್ದಶೇ ವರ್ಷೇ ರಾಜ್ಞಾಂ ರಾಜ್ಞಿ ಭವಿಷ್ಯಸಿ. 14 ವರ್ಷ ಆಗಿಬಿಟ್ಟಿತ್ತು ಅಂದರೆ ನೀನು ದ್ರೌಪದಿ ರಾಜರುಗಳ ರಾಜಿ ಮಹಾರಾಣಿ ಆಗ್ತಿ, ಒಂದು 14 ದಿವಸ ತಡ್ಕೋ ಅಂತ ಹೇಳ್ತಾಳೆ. ಅದು ತಡ್ಕೊಡೋದಲ್ಲ, ನಾಳೆ ಬೆಳಿಗ್ಗೆ ನನಗೆ ತೀರ್ಮಾನ ಆಗಬೇಕು, 14 ದಿವಸ ಅಲ್ಲ ಅಂತಾಳೆ. ಆವಾಗ ಅವಳು ತತಸ್ತಸ್ಯಾಹ ಕರೌ ಸೂಕ್ಷ್ಮೌ ಕಿಣಬದ್ಧೌ ರುಕೋದರಃ ಮುಖಮಾದಾಯ ವೈ ಪತ್ನ್ಯಾಹ ರುರೋದ ಪರವೀರ ಅಂತ. ಅದ್ಭುತವಾದ ಶ್ಲೋಕ ಇದು. ಅವನು ಹೇಳ್ತಾನೆ, ದ್ರೌಪದಿಯ ಕೈಯನ್ನು ಹಿಡ್ಕೊಂಡಂತೆ, ಕೈ ಹಿಡ್ಕೊಂಡು ಅದನ್ನು, ಅದು ಏನಾಗಿದೆ, ಅತ್ಯಂತ ಕೋಮಲವಾದ ಕೈ, ಅಲ್ಲಿ ಆ ಅರಮನೆಯಲ್ಲಿ ಕೆಲಸ ಮಾಡಿ ದಡ್ಡು ಕಟ್ಟಿದ ಕೈ, ಅದನ್ನು ತಂದು ತನ್ನ ಮೋರೆಗೆ ಇಟ್ಟುಕೊಂಡು ಗೋಳು ಅಂತ ಹತ್ತಿಬಿಟ್ಟ ಅಂತ ಭೀಮಸೇನ. ಜಗದೇಕ ವೀರರಾದ ಗಂಡಂದಿರು, ಆದರೆ ನಿನಗೆ ಇಂಥ ಅಪಾಯ ಬಂದಾಗ ನಿನ್ನ ರಕ್ಷಣೆ ಮಾಡೋದಕ್ಕೆ ಆಗದಂಥ ಸ್ಥಿತಿಯಲ್ಲಿದ್ದೇವಲ್ಲ, ಎಲ್ಲಿಗೆ ಬಂತು ನಮ್ಮ ಪಾಡು ಅಂತ ಆಕೆಯ ಕೈಯನ್ನು ತನ್ನ ಮುಖಕ್ಕಿಟ್ಟುಕೊಂಡು ಗೋಳು ಅಂತ ಹತ್ತುಬಿಟ್ಟಂತೆ. ಜೀವಭಾರದಲ್ಲಿ ಭೀಮಸೇನ ಹತ್ತದ್ದು ಒಮ್ಮೆಯೇ, ಅದು ದ್ರೌಪದಿಗೆ ಅನ್ಯಾಯ ಆದಾಗ. ದ್ರೌಪದಿಗೆ ಅನ್ಯಾಯ ಆದಾಗ ಯಾರೂ ಬರಲಿಲ್ಲ, ಇಡೀ ದೇವಪದಿಯ ಜೀವಮಾನದಲ್ಲಿ ಅವಳು ರಕ್ಷಣೆ ಬಂದದ್ದು ಭೀಮಸೇನ ಒಬ್ಬನೇ. ಕಡೆಗೆ ಹಾಗಾದರೆ ನಾಳೆ ಬೆಳಗಾಗೋದ್ರೊಳಗೆ ಏನಾದರೂ ಒಂದು ತೀರ್ಮಾನ ಆಗಬೇಕಲ್ವಾ, ಸರಿ ಒಳ್ಳೆಯದು ಒಂದು ಕೆಲಸ ಮಾಡ. ಹಾಗಾದರೆ ಅವನ ಹತ್ರ ಒಪ್ಪಿಕೋ, ನೋಡಿ ಎಷ್ಟು ಕಷ್ಟ, ನನಗೂ ನಿನ್ನ ಮೇಲೆ ಮನಸ್ಸಿದೆ, ನಾಳೆ ಇವತ್ತು ರಾತ್ರಿ ಆ ನಾಟ್ಯ ಶಾಲೆಗೆ ಬಾ ಅಂತ ಹೇಳು. ನಾಟ್ಯ ಶಾಲೆಯಲ್ಲಿ ನಾಟ್ಯ ಎಲ್ಲ ಮುಗಿದು ಬಾಗಿಲು ಹಾಕಿರ್ತಾರೆ, ಯಾರು ಇರೋಲ್ಲ, ಅಲ್ಲಿ ದೀಪವೂ ಇರೋಲ್ಲ, ಆ ನಾಟ್ಯ ಶಾಲೆಗೆ ಬಾ, ಅಲ್ಲಿ ನಿನಗಾಗಿ ಕಾದಿರ್ತೇನೆ ಅಂತ ಹೇಳು ಅಂತ ದ್ರೌಪದಿ ಹತ್ರ ಹಾಗೆ ಹೇಳಿಸ್ತೇನೆ ಭೀಮಸೇನ. ಅವಳು ಹೇಳ್ತಾಳೆ, ಖುಷಿಯಾಗೋಯಿತು ಕೀಚಕನಿಗೆ, ಆ ನನ್ನ ಜನ್ಮದಲ್ಲಿ ಇಂಥ ಸುಖದ ಇನ್ನೊಂದಾಗಲಿಕ್ಕಿಲ್ಲ, ದ್ರೌಪದಿ ಇವತ್ತು ರಾತ್ರಿ ಸಿಗ್ತಾಳೆ ಅಂತ ಎಲ್ಲ ಇದ್ದ ಸೆಂಟು ಗಿಂಟು ಎಲ್ಲ ಹಾಕ್ಕೊಂಡು ಎಲ್ಲ ಸರ್ವಾಲಂಕಾರ ಭೂಷಿತನಾಗಿ ನಾಟ್ಯಶಾಲೆಗೆ ಹೋಗ್ತಾನೆ. ನಾಟ್ಯಶಾಲೆಗೆ ಹೋದಾಗ ಅಲ್ಲಿ ಇನ್ನೂ ಅಡುಗೆ ಕೂತಿದ್ದಾನೆ ಭೀಮಸೇನ. ಅವನು ಒಳಗೆ ಹೋದದ್ದೇ ಅವನು ಹಿಡಿದು ಜಚ್ಚಿ, ಸಂಭಾಷಣೆ ಏನಿಲ್ಲ, ಇದು ನಾಟಕದಲ್ಲೆಲ್ಲ ಮಾತುಗಾರಿಕೆ, ದ್ರೌಪದಿ ಅವನು ಹೆಣ್ಣು ಮಾತಾಡಿದ ಹಾಗೆ ಭೀಮಸೇನ ಮಾತಾಡೋದು ಇದೆಲ್ಲ ಏನಿಲ್ಲ. ಅವನು ಹೋದ ಕೂಡಲೇ ಅವನು ಚಚ್ಚಿ ಕೊಂದುಬಿಟ್ಟ, ಕೊಂದು ಅವನ ಎಲ್ಲ ಒಟ್ಟಿಗೆ ಅವನ ಕೈ ಕಾಲು ತಲೆ ಎಲ್ಲ ಒಟ್ಟು ಮಾಡಿ ಒಂದು ಫುಟ್ಬಾಲ್ನ ಥರ ಮಾಡಿಬಿಟ್ಟ ಅಂತ. ಅವನು ಹೇಳ್ತಾರೆ, ಓಹೋಹೋಹೋ ಕ್ವಾಸ್ಯ ಗ್ರೀವ ಕ್ವಚರಣವು ಕ್ವಪಾಣಿ ಕ್ವಶಿರಸ್ತಥ. ಅದು ಜನರು ಬೆಳಗಾತ ಆಗುವಾಗ ಬಿದ್ದಿದ್ದಾನೆ, ಅವ ಬೆಳಗಾತ ಆಗುವಾಗ
ಜನ ನೋಡ್ಲಿಕ್ಕೆ ಬಂದ್ರಂತೆ. ನೋಡ್ಲಿಕ್ಕೆ ಬಂದರೆ ಅಲ್ಲ, ಅವನ ಕುತ್ತಿಗೆ ಎಲ್ಲಿದೆ, ಅವನ ಕಾಲಲ್ಲಿದೆ, ಅವನ ಕೈಯಲ್ಲಿದೆ, ಅವನ ತಲೆಯಲ್ಲಿ ಎಲ್ಲ ಎಲ್ಲ ಒಂದು ಫುಟ್ಬಾಲ್ನ ಒಂದು ಒಳ್ಳೆ ಬಾಲ್ನ ಥರ ಮಾಡಿ ಇದೇ ಪರಸ್ಪರ ಅಂತ ಅವನ ನೋಡಿ ಜನರು ಆಶ್ಚರ್ಯಪಟ್ಟರು. ಇಷ್ಟು ಮಾಡಿ ಆರಾಮ್ ಬಂದು ಅಡುಗೆ ಕೊಡಲು ಮಲಗಿಬಿಟ್ಟಿದ್ದಾನೆ ಭೀಮಸೇನ. ಬೆಳಗಾತ ಸುದ್ದಿ ಹೋಯಿತು, ಯಾರಿಗೆ, ಕೀಚಕನ ತಮ್ಮಂದಿರಿಗೆ. ಅವನಿಗೆ 105 ಜನ ತಮ್ಮಂದಿರು ಬಂದರು. ಅವರು ಬಂದು ಅಣ್ಣನಿಗೆ ಸಂಸ್ಕಾರ ಮಾಡಬೇಕಲ್ಲ, ಸಂಸ್ಕಾರ ಮಾಡಬೇಕಾಗಿದ್ದರೆ ನೋಡಿ ದ್ರೌಪದಿ ಜೀವನದಲ್ಲಿ ಪಟ್ಟ ಕಷ್ಟ ಉಂಟಲ್ಲ, ಭಯಾನಕ. ಅದು ಅವನನ್ನು ಸಿದ್ಧಿಗೆಯಲ್ಲಿ ಕಟ್ಟುವಾಗ ನಿನ್ನ ಪ್ರೇಯಸಿಯನ್ನು ದ್ರೌಪದಿಯನ್ನು ತಂದು ಸಿದ್ಧಿಗೆಯಲ್ಲಿ ಅವನ ಹೆಣದ ಜೊತೆ ಕಟ್ಟಿ ಶ್ಮಶಾನಕ್ಕೆ ಕರ್ಕೊಂಡು ಹೋದರು. ಪ್ರಾಯ ಯಾವ ಹೆಣ್ಣುಮಗಳು ಜೀವನದಲ್ಲಿ ಇಂಥ ಒಂದು ಕಷ್ಟ ಅನುಭವಿಸಿರಲಿಕ್ಕಿಲ್ಲ. ಅದನ್ನು ಧರ್ಮರಾಜ ಒಂದು ಸರ್ತಿ ಹೇಳ್ತಾಳೆ, ನನ್ನ ಕೈ ಹಿಡಿದು ದ್ರೌಪದಿ ಪಡಬಾರದ ಕಷ್ಟಪಟ್ಟಳು, ಇಂಥ ಒಂದು ಹೆಣ್ಣು ಫಿಮೇಲ್ ಕ್ಯಾರೆಕ್ಟರ್ ಬೇರೆ ಉಂಟೋ ಅಂತ ಮಾರ್ಕಂಡೇಯರ ಹತ್ರ ಕೇಳ್ತಾನೆ ಧರ್ಮರಾಜ. ಅವಾಗ ಮಾರ್ಕಂಡೇಯರು ಇಡೀ ರಾಮಾಯಣದ ಕಥೆ ಹೇಳ್ತಾರೆ, ಸೀತೆ ಒಬ್ಬಳು ಇದ್ದಾಳೆ ನಿನ್ನಾಗಿ ಕಷ್ಟಪಟ್ಟವಳು ಅಂತ. ಹಾಗೆ ಭಾಳ ಅವಳನ್ನು ಚಟ್ಟಕ್ಕೆ ಕಟ್ಟಿ ಹೆಣದ ಜೊತೆಗೆ, ಕೀಚಕನ ಹೆಣದ ಜೊತೆಗೆ ಅವಳನ್ನು ಮಲಗಿಸಿ ಕಟ್ಟಿಕೊಂಡು ಹೋಗಿದ್ದಾರೆ. ಆವಾಗ ಅವಳು ಅವಾಗ ಕೂಡ ಹೆದರಲಿಲ್ಲ ಅವಳು. ಅವಳು ಹೇಳ್ತಾಳೆ, ಜಯೋ ಜಯಂತೋ ವಿಜಯ ಜಯತ್ ಸೇನೋ ಜಯತ್ ಬಲ, 5 ಜನ ಗಂಧರ್ವರೇ ನನ್ನನ್ನು ಕೊಂಡೊಯ್ತಾ ಇದ್ದಾರೆ ಈ ಪಾಪಿಗಳು, ನನ್ನನ್ನು ರಕ್ಷಣೆ ಮಾಡಿ ಅಂತ ಗಟ್ಟಿಯಾಗಿ ಹೋಗ್ತಾಳೆ. ಅಷ್ಟಾದ ಕೂಡಲೇ ಜಯಂತ ಬರ್ತಾನೆ ಭೀಮಸೇನ, ಮತ್ತಾರು ಬರೋರಿಲ್ಲ 5 ಜನರಲ್ಲಿ. ಭೀಮಸೇನ ಅಡಿಗೆ ಕೋಣೆಯಿಂದ ಮೆಲ್ಲ ಪಾಗಾರ ಹಾರಿ ಬಂದು ಆ 105 ಜನರನ್ನು ಕೊಲ್ತಾನೆ. ದ್ರೌಪದಿಯನ್ನು ಮನೆಗೆ ತಂದುಬಿಡ್ತಾನೆ. ಬೆಳಗಾತ ಎದ್ದು ದ್ರೌಪದಿಯ ಜೋಕ್ ನೋಡಿ, ಅವನು ಅಡುಗೆ ಮನೆಯಲ್ಲಿ ಏನು ಗೊತ್ತಿಲ್ಲದವರಾಗಿ ಮಲಗಿದ್ದಾನೆ. ಗಂಧರ್ವ ರಾಜಾಯ ನಮಃ ಏನಾಸ್ವಿ ಪರಿರಕ್ಷಿತ, ನನ್ನನ್ನು ರಕ್ಷಣೆ ಮಾಡಿದ ಗಂಧರ್ವನಿಗೆ ನಮಸ್ಕಾರ ಅಂತಾಳೆ. ಅವನಿಗೆ ಕೇಳಬೇಕು, ಉಳಿದವರಿಗೆ ಅರ್ಥ ಆಗೋಲ್ಲ ಅದು. ಅವನಿಗೆ ಗಂಧರ್ವನಿಗೆ ನಮಸ್ಕಾರ ಅಂತ. ಹೀಗೆ ದುಷ್ಟ ಸಂಹಾರದಲ್ಲಿ ಭೀಮಸೇನನ ಪಾತ್ರ ಅತ್ಯದ್ಭುತ. ಅವನು ಕೀಚಕನ ಸರ್ವಂಶ ಸರ್ವ ನಿರ್ಮೂಲನೆ ಆಯಿತು. ಆಮೇಲೆ ಮುಂದೆ ಏನಾಗುತ್ತೆ ಅನ್ನೋದನ್ನು ಅಲ್ಲಿಗೆ ಆಲ್ಮೋಸ್ಟು ಅಲ್ಲಿ ಕಥೆ ಮುಕ್ತಾಯ ಆಗುತ್ತೆ. ಆದರೆ ಇನ್ನೂ ಸ್ವಲ್ಪ ನಮಗೆ ವಿರಾಟ ನಗರದಲ್ಲಿ ಕಥೆ ಪೂರ ಮುಗಿದಿಲ್ಲ. ಯಾಕೆಂದರೆ ಇಷ್ಟಾದ ಕೂಡಲೇ ನಿನ್ನ ಗಂಧರ್ವರು 105 ಜನ ನನ್ನ ತಮ್ಮಂದಿರನ್ನು ಕೊಂದರು, 106 ಮಂದಿ, ನೀನು ಇಲ್ಲಿ ಇರಬೇಡ, ಎಲ್ಲಿ ಬೇಕಾದ್ರೆ ಹೋಗು ಅಂತಾಳೆ ಸುದೀಷ್ಣೆ. ಕಡೆ ಹೇಳ್ತಾಳೆ, ಇನ್ನು 13 ದಿವಸ, 13 ದಿವಸ ದಯವಿಟ್ಟು ನನ್ನನ್ನು ಕ್ಷಮಿಸು, ನಾನು ಆಮೇಲೆ ಇರೋಲ್ಲ, ಇಲ್ಲಿ ಹೊರಟು ಹೋಗ್ತೇನೆ ಅಂತ ಹೇಳ್ತಾಳೆ. ಕಡೆಗೆ ಹೇಗೋ ಮಾಡಿ ಒಪ್ಪಿಸಿ ನಿಲ್ತಾರೆ ಅಲ್ಲಿ. ಆ 13 ದಿವಸದಲ್ಲಿ ಮುಂದೆ ಏನಾಯಿತು ಅನ್ನೋದನ್ನು ನಾವು ನಾಳೆ ದಿವಸ ಸೇರಿದಾಗ ನೋಡೋಣ. ಅಲ್ಲಿ ತನಕ ನಿಮಗೆಲ್ಲ ಅಭಿನಂದನೆಗಳು ಮತ್ತು ಅಭಿವಂದನೆಗಳು.